ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಮೊರಬ ಗ್ರಾಮ ಪಂಚಾಯತಿಯ ಹಾಲಿ ಅಧ್ಯಕ್ಷರು ಹಾಗೂ ಮಹಾತ್ಮ ಗಾಂಧಿ ಗುರುಕುಲ ಪ್ರೈಮರಿ ಸ್ಕೂಲ್ ಮೊರಬ ಇದರ ಉಪಾಧ್ಯಕ್ಷರು ಮತ್ತು ಸುಮಾರು 25 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಆಗಿರುವಂತಹ ಶ್ರೀ ಗಿರೀಶ್ ರಾಮರೆಡ್ಡಿ ಮಾಸ್ತಿ ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ ಹಾಗೂ ಇವರ ಸ್ನೇಹಿತರು ಮತ್ತು ಹಿತೈಷಿಗಳು ಹಾಗೂ ಸುಮಾರು 25 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಶಂಕರಪ್ಪ ಕಾಡವಾಡ ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politiciansinindia.com ಸೋಷಿಯಲ್ ಮೀಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ತಾವು ಒಂದು ಗ್ರಾಮ ಪಂಚಾಯತಿಯಲ್ಲಾಗಲಿ ಒಂದು ಸಮಾಜ ಸೇವೆಯಲ್ಲಾಗಲಿ ಮತ್ತೆ ಅದೇ ರೀತಿ ಒಂದು ತಮ್ಮ ಗ್ರಾಮದಲ್ಲಿ ಏನೇ ಕುಂದುಕೊರತೆ ಇದ್ದರೂ ಕೂಡ ತಾವು ಒಂದು ಮುಂಚೂಣಿ ನಿಂತು ತಾವು ಕೆಲಸ ಕಾರ್ಯಗಳನ್ನು ಈಗಾಗಲೇ ಮಾಡಿದ್ದೀರಿ. ಅದನ್ನೆಲ್ಲ ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರು ಬಂದು ಹೇಳಿ ಸರ್. ನಾನು ಗಿರೀಶ್ ರಾಮರೆಡ್ಡಿ ಮಾಸ್ತಿ, ಮೊರಬ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಈಗಾಗಲೇ ತಾವು ಒಂದು ಮೊರಬ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಆಗಿದ್ದೀರಿ. ಹಾ, ಅದೇ ತುಂಬಾ ಸಂತೋಷ ಸರ್. ಸರ್ ತನ್ನ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳ್ಕೊಡಿ ಸರ್. ನಾನು ಮಲ್ಲಿಕಾರ್ಜುನ್ ಶಂಕರಪ್ಪ ಕಾರವಾಡ್ ಮೊರಬ. ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಹಾಗೂ ಸಮಾಜ ಸೇವಕ. ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ, ತುಂಬಾ ಸಂತೋಷ ಸರ್. ಸರ್ ಅದೇ ರೀತಿ ತಾವು ಒಂದು ಗ್ರಾಮ ಪಂಚಾಯತಿ ಚುನಾವಣೆಗೆ ಒಂದು ಸ್ಪರ್ಧೆ ಮಾಡಲಿಕ್ಕೆ ಮತ್ತೆ ತಮಗೆ ಒಂದು ಪ್ರೇರಣೆಯಾದಂತಹ ವ್ಯಕ್ತಿ, ಈ ಒಂದು ಕಾರಣ ಏನ್ ಸರ್? ಎಲ್ಲ ನನ್ನ ಗ್ರಾಮದ ಎಲ್ಲ ಸಮಾಜದ ಮುಖಂಡ ಹಿರಿಯರ ಇವತ್ತು ಹಿರಿಯರ ಅನ್ನೋದ್ರೊಳಗನ ನನ್ನ ಈ ಮಟ್ಟಕ್ಕೆ ರಾಜಕಾರಣದೊಳಗೆ ಒಂದು ಬೆಳೆಸುವಂಥ ವ್ಯವಸ್ಥೆಯೊಳಗೆ ದೇವರಂತ ನಾ ಭಾವಿಸ್ಕೋಬೇಕು. ನನ್ನ ಗ್ರಾಮದ ಎಲ್ಲ ಮಹಿಳಾ ತಾಯಂದಿರು ಇರ್ಬೋದು, ನನ್ನ ಯುವಕರ ಪಡೆ ಹಿರಿಯರು ಎಲ್ಲರೂ ನನಗೆ ಒಂದು ದೇವರ ಸ್ಥಾನದೊಳಗೆ ಅವ್ರು ನಾನು ನೋಡ್ಕೊತೀನಿ ಅಂತ ನಾನು ಹೇಳಕ್ಕೆ ಭಾವಿಸ್ತೇನೆ. ಸರ್ ಅದೇ ರೀತಿ ತಮ್ಮ ಒಂದು ಸಮಾಜ ಸೇವೆ ಯಾವ ರೀತಿ ಬಂತು, ಇದಕ್ಕೆ ಪ್ರೇರಣೆ ಯಾರು? ಒಂದು ಗ್ರಾಮದಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ಅಂತ ಐತಿ, ಅಲ್ಲಿ ಒಂದು ಭಜನಾ ಸಂಘದ ಮುಖಾಂತರ ಒಂದು ಯುವಕರ ಪಡೆ ಒಂದು ಯುವಕ ಮಂಡಳ ಹಿಡ್ಕೊಂಡು ಯುವಕ ಮಂಡಳ ಕಟ್ಟೋದು, ಸಮುದಾಯ ಭವನ ಕಟ್ಟೋದು, ವರ್ಷ ಜಾತ್ರೆ ಮಾಡ್ಕೊಂತ ಸಮಾಜ ಸೇವೆ ಒಳಗೆ ಮುನ್ನುಗ್ಗಿದ್ವಿ. ಮುಂದಾದ ಗ್ರಾಮದ ಹಿರಿಯರು ಗುಡಿ ಹಿರಿಯರು ಎಲ್ಲರೂ ಕೂಡಿ ನೀನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗಪ್ಪ ಅಂತೇಳಿ ಪ್ರಚೋದನೆ ಮಾಡಿ ಗ್ರಾಮ ಪಂಚಾಯತಿಗೆ ನಿಲ್ಲಿಸಿ ನಮ್ಮನ್ನು ಆರಿಸುತ್ತ ಬಂತು. ಅಂದ್ರೆ ಮಾಜಿ ಆಗಿ ನೀವು ಒಂದು ಗ್ರಾಮ ಪಂಚಾಯತಿಗೆ ಒಂದು ಚುನಾವಣೆಯನ್ನು ಕೊಟ್ಟರು, ಅಲ್ಲಿಂದ ತಮ್ಮ ಒಂದು ರಾಜಕೀಯ ಆಗಿರ್ಬೋದು ಒಂದು ಸಮಾಜ ಸೇವೆ ಆಗಿರ್ಬೋದು ಅಲ್ಲಿಂದ ಪ್ರಾರಂಭ. ಇದಕ್ಕೆ ಪ್ರೇರಣೆ ಯಾರು ಸರ್ ತಮಗೆ? ಗ್ರಾಮದ ಗುರು ಇರ್ರಿ ಓಣ್ಯಣ್ಣ ಅವರು ಪ್ರಚೋದನೆ ಮಾಡಿದ್ರು, ನೀಲ್ಪ ಬೆಳಿ ನೀವು ಕಾಯಂ ಸಮಾಜ ಸೇವೆ. ನಾವು ಹಲವಾರು ಇವು ಗರಡಿ ಮಣಿ ಯುವಕರನ್ನ ತಗೊಂಡು ಆಮೇಲೆ ಭಜನಾ ಸಂಘದ ಯುವಕರನ್ನ ಕರ್ಕೊಂಡು ಗ್ರಾಮದಾಗ ಏನೋ ಕಾರ್ಯಕ್ರಮ ಇದ್ರು ಅದ್ರಾಗ ಪಾಲ್ಗೊಳ್ತಿದ್ವಿ. ಆವಾಗ ನಾವು ಇಲ್ಲ ನೀನು ಎಲ್ಲ ಯುವಕರನ್ನ ಒಂದು ಸಮಾಜ ಸೇವೆ ಮಾಡ್ಲಿಕ್ಕೆ ಪ್ರೇರೇಪಣೆಯನ್ನ ಕೊಟ್ಟು ತಾವು ಒಂದು ಸಮಾಜ ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಅನುಮಾಡಿ ಕೊಟ್ರಿ, ತುಂಬಾ ಸಂತೋಷ ಸರ್. ಸರ್ ಅದೇ ರೀತಿ ತಾವು ಒಂದು ಅಧ್ಯಕ್ಷರಾದ ನಂತರ ಇಲ್ಲಿಯವರೆಗೆ ಯಾವ್ಯಾವ ಒಂದು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಒಂದು ಮಾಡಿದ್ರಿ ಸರ್? ಈಗ ನಾವು ಅಧ್ಯಕ್ಷರ ಆಗಿ ಹಸ್ತಾಂತರ ಆಗಿ ಪಂಚಾಯತಿ ಒಳಗೆ ಕಾಲಿಟ್ಟ ನಂತರ ಎಲ್ಲ ಸದಸ್ಯರ ವಿಶ್ವಾಸದೊಂದಿಗೆ ಹಳೆ ಕ್ರಿಯೋಜನೆಯೊಳಗೆ ಕಾಮಗಾರಿ ಇತ್ತು, ಆ ಕಾಮಗಾರಿಗಳನ್ನ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ನೇತೃತ್ವದವರು ನಾವು ಎಲ್ಲರೂ ಸೇರಿಕೊಂಡು ಆ ಕಾಮಗಾರಿಗಳನ್ನ ಎತ್ತು ಕೈ ಎತ್ತುಕೊಂಡು ಈಗ ಆಲ್ರೆಡಿ UGD ವರ್ಕ್ ನಡೆಸಿದೆ ಊರೊಳಗೆ, CC ವರ್ಕ್ ಒಂದೆರಡು 5-6 ವಾರ್ಡಲ್ಲಿ ಅಲ್ಲಿ CC ವರ್ಕ್ ನಡೆದವು, ಅಂಗನವಾಡಿ ಕೆಲಸಗಳು ನಡೆದವು, ಒಂದು ಹೊಸ ಅಂಗನವಾಡಿ ಕಟ್ಟಾಗುತ್ತೆ. ನಾವು ಬಂದ ಮ್ಯಾಗನ ಅದನ್ನ ಜಗತ್ತು ಹೈಟೆಕ್ ಹೈಟೆಕ್ ಈಗ ಯಾವುದೋ ಒಂದು ಸ್ಕೀಮ್ ಒಳಗೆ ಬಂದಿದೆ, ಅದೊಂದು ಹೊಸ್ತಾಗಿ ಹೈಟೆಕ್ ಅಂಗನವಾಡಿಯನ್ನ ಕಟ್ಟುವಂತ ವ್ಯವಸ್ಥೆ ಒಳಗೆ ಭಾರಿ ಯಶಸ್ವಿ ಕಾಮಗಾರಿ ನಡೆದ ಸ್ಕೂಲಿನ. ಇನ್ನೊಂದು ರೈತರಿಗೆ ಹೋಗಾಕ ಬರಾಕ ದಾರಿ ಇಲ್ಲದಂತ ಪರಿಸ್ಥಿತಿ ಆಗಿತ್ತು. ಒಂದನೇದಾಗಿ ಬ್ಯಾಟ್ ದಾರಿ ಅಂತ ಒಂದು ಬರ್ತೈತಿ ರೀ, ಅಂಬಿನಬಾವಿ ದಾರಿ, ತಲೆಮರೋಪ ದಾರಿ, ಕೆರೆ ದಾರಿ, ಇವತ್ತು 4 ದಾರಿ ಒಳಗೂ ಇಟ್ಯಾಚ್ ಇಳಿಸಿ ಇವತ್ತು ರೈತರಿಗೆ ಏನು ತೊಂದರೆ ಆಗದಂಗೆ ಅವನ್ನ ಮಳೆ ಬಂದಾಗ ಯಾವುದೇ ತೊಂದರೆ ಆಗದೆ ಮಾಲ್ಗಳನ್ನು ರೈತರು ಹೊಲಕ್ಕೆ ಬಾಳೆ ಮಾಡಕ್ಕೆ ಹೋದಂಥ ಪರಿಸ್ಥಿತಿ ಒಳಗೆ ದಾರಿ ಇತ್ತು. ಅಂಥವ್ನ ಏನೈತೆ ಅಲ್ಲಿ ಇವತ್ತೆಲ್ಲನೂ ಸ್ವಚ್ಛವಾಗಿ ಈ ಜಲ ಜಂಗಲ್ ಕಟ್ಟಿಂಗ್ ಎಲ್ಲನೂ ಅದನ್ನು ಮಷನ್ ಹಚ್ಚಿಸಿ ಅದು ಏನಂದ್ರೆ ನಮ್ಮ ಪಂಚಾಯತಿ ಒಳಗೆ ಬರ್ತಕ್ಕಂಥ ಕರ ವಸೂಲಿ ಒಳಗೆ
ಇವನ್ ಅದಕ್ಕೇನು ಯಾವ್ದು ಸಪ್ರೇಟ್ ಫಂಡ್ ಆಗೋದು ಯಾವ್ದು ಮಾಡಿ ಪಂಚಾಯತಿ ಕರ ವಸೂಲಿ ಒಳಗೆ ಹಾಕೊಂಡು ಅವನು ಇಷ್ಟೂ ಹಂತ ಹಂತವಾಗಿ ಇಷ್ಟು ಮುಗಿಸ್ಕೊಂತ ಅದೊಂದು ರೈತರಿಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿದೆ. ರಾಮದ ರೈತ ಹೆಂಗಂದ್ರೆ ಏನು ಹೊಳೆ ನೋಡಿದ್ದಿಲ್ಲ ಇವತ್ತು ಅಂಥ ದಾರಿಗಳಿಗೆ ನೀವು ಸದಸ್ಯರು ಇವರು ಸದಸ್ಯರು ನೀವು ಅಧ್ಯಕ್ಷರಾಗಿದ್ದುಕೊಂಡ್ರೆ ನಮ್ಗೆ ಸ್ವಾರ್ಥ ಕಾತ್ಕೊಂಡು ಅಂತ ರೈತರ ಒಳಗೊಂದು ಮನೋಭಾವನೆ ಭಾಳ ನಮ್ಮ ಮ್ಯಾಗ ಸಂಪೂರ್ಣವಾದ ವಿಶ್ವಾಸ ಇಟ್ಟಾರಂತೇಳಿ ನಾನು ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಹೇಳಿ ನಾನು ಎಲ್ಲ ನನ್ನ ಯುವಕರ ಪಡೆಯಾಗಲಿ ನನ್ನ ಗ್ರಾಮದ ಆಗಲಿ ಆದರೂ ಹೇಳಿದೆ ನಾನು ಹಿರಿಯರ ಅನ್ನೋದ್ರೊಳಕ್ಕಿನ್ನೂ ನಾನು ನನ್ನ ಗ್ರಾಮದ ದೇವರಂತೇಳಿ ಕರಿಬೇಕೆಲ್ಲ ತಾಯಂದ್ರಾಗ್ಲಿಲ್ಲ ಅಂಥವ್ರ ಮುಖಾಂತರ ನಾ ಇವತ್ತು ಈ ಮೀಡಿಯಾದ ಸೋಷಿಯಲ್ ಮೀಡಿಯಾದ ಮುಖಾಂತರ ನಾ ಹೇಳಕ್ ತುಂಬ ನಾವೊಂದು ತುಂಬ ಸಂತೋಷ ಸರ್. ಅದೇ ರೀತಿ ಈಗ ರೈತರಿಗಾಗಿ ಬದು ನಿರ್ಮಾಣ ಮತ್ತೆ ಕೃಷಿ ಹೊಂಡಗಳನ್ನ ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅನುದಾನದಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ? ಇಲ್ಲ ಸರ್, ಈಗ ನಾವು ಇನ್ನೇ ನಾವು ಬದು ನಿರ್ಮಾಣ ಕೃಷಿ ಹೊಂಡ ಇವು ಸರ್ವ ಉಳ್ಳತ್ವ ಇವು ಕಾರ್ಯಕ್ರಮ ಅವು ಏನು ಕ್ರಿಯೋಜನೆ ರೆಡಿ ಇತ್ತು ಅದನ್ನ ನಮ್ಮ ಕೈ ಎತ್ತಿ ಕಾಮಗಾರಿ ಚಾಲೂ ಮಾಡಿಸ್ಬೇಕಂತ ಟೈಮ್ದೊಳಗೆ ಪಿ ಡಿ ಅವ್ರ ವರ್ಗಾವಣೆ ಆದ ವರ್ಗಾವಣೆ ಆಗಿ ಹೊಸ ಪಿ ಡಿ ಅವ್ರು ಬಂದು ಅಲ್ಲೇ ಒಂದು ತಿಂಗಳ ಕೆಲಸ ಹಿನ್ನಡೆಕ್ಕೆ ಹೋದ ಹೋದ ಕಾರಣದಿಂದ ಮತ್ತು ರೈತರು ಇಷ್ಟು ಈಗ ಪೀಕ್ ಮಾಡ್ಕೊಂಡಾರೆ. ಈ ಪೀಕ್ ಒಳಗೆ ಬದು ನಿರ್ಮಾಣ ಏನಾದರೂ ಮಾಡೋಕೆ ಹೋಗಿ ಕೃಷಿ ಹೊಂಡಕ್ಕೆ ಹೋದ್ರೂ ಒಂದು ತೊಂದರೆ ಐತಿ, ಮಳೆಗಾಲ ಹೇಗೆ ಸತತ್ ಕಾಡೋದ್ರಿಂದ ಮುಂಬರೋ ದಿನದೊಳಗೆ ಅದನ್ನು ನಾವು ಒಂದು ಕಾಮಗಾರಿ ಮಾಡೇವಂದ್ರೆ ಅದು ನೆರೆಗದೊಳಗೆ ಎಲ್ಲೆಲ್ಲಿ 3 ವರ್ಷದ ತನಕ ಅದನ್ನು ಮಾಡ್ಕೊಳಕ್ಕೆ ನಮಗೆ ಸಾಧ್ಯತೆ ಅಂತ ಇದು ಒಂದು ಸ್ಪಷ್ಟ ಆಯ್ತು. ಇವತ್ತ ಬಂದತಿ ಇವತ್ತ ಮಾಡ್ಬೇಕಂತಿಲ್ಲ, 3 ವರ್ಷ ಅದು ಅದ್ರ ಆ ಹುದ್ದಿ ಒಳಗೆ ನಾವು 3 ವರ್ಷ ಅಂತಲ್ಲ, ಈಗ ನಾವು ಮುಂದೆ ಇದೊಂದಿಟ್ಟು ಬರುವಿನ ಟೈಮ್ ಸಿಕ್ತಿ ಅಂದ್ರೆ ಈಗ ತೆಗೆದ ತಕ್ಷಣ ಅವನು ಮಾಡುವಂತ ಕೆಲಸ ಅವಶ್ಯವಾಗಿ ಅವನ ಬದು ನಿರ್ಮಾಣ ಆಗ್ಲಿ ಕೃಷಿ ಹೊಂಡ ಎಲ್ಲಾನು ಏನ್ ಬಂದಾವು ಎಲ್ಲ ಈ ದನದ ಕೊಟ್ಟಿಗೆ ಸತ್ಯಕ್ಕೆ ಯು ಜಿ ಡಿ ಆವೆನ್ನು ಈಗ ಎರೆಹುಳದ ಘಟಕನೂ ಚಲೋ ನಡ್ದಾವು ಎಲ್ಲರಿಗೂ. ನಾವು ಏನು ನಮ್ಮ ಪಂಚಾಯತಿ ಮುಖಾಂತರ ಏನು ಬಂದೈತಿ ಯಾರಿಗೂ ಏನು ಇದೆ ಎಲ್ಲರಿಗೂ ಏನು ಕೊಡಬೇಕು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಈ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದೆ ಕುಡಿಯುವ ನೀರಿನ ಬಗ್ಗೆ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನ ಒದಗಿಸ್ಕೊಟ್ರಿ ಮತ್ತು ಅವು ಯಾವ್ಯಾವ ಯೋಜನೆಗಳಿದಾವೆ ಸರ್ ಮುಂದೆ? ಒಂದು ಕುಡಿಯೋ ನೀರಿನ ಬಗ್ಗೆ ವಿಶೇಷವಾಗಿ ಹೋದ ಎಮ್ ಎಲ್ ಎ ಅವರು ಮಾನ್ಯ ಸಣ್ಣ ಶ್ರೀ ಎನ್ ಎಚ್ ಕೋಂಡ್ರೆಡ್ಡಿ ಸಾಹೇಬ್ರ ಅವಧಿ ಒಳಗೆ ಎಚ್ ಕೆ ಪಾಟೀಲ್ರ ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ರು. ಆ ಟೈಮ್ದೊಳಗೆ 425 ಲಕ್ಷದ ಒಂದು ಕಾಮಗಾರಿಯನ್ನು ನಮಗೆ ಗ್ರಾಮ ಪಂಚಾಯತಿ ಒಳಗೆ ನಾವು ಹೋದ ಪೀಳಿಗೆ ಒಳಗೆ ಸದಸ್ಯರಿದ್ದೀವಿ. ಆವಾಗ ಅಧ್ಯಕ್ಷರು ನಾವು ಎಲ್ಲ ನಮ್ಮ ಗ್ರಾಮದ ಹಿರಿಯರು ಸೇರಿಕೊಂಡು ಹೋದಾಗ ತಾತ್ಕಾಲಿಕವಾಗಿ 425 ಲಕ್ಷ ರೂಪಾಯಿದು ಒಂದು ಕಾಮಗಾರಿಯನ್ನು ನಮ್ಮ ಗ್ರಾಮಕ್ಕೆ ಕೊಡುಗೆ ಹಾಕಿಕೊಟ್ರು. ತಾತ್ಕಾಲಿಕವಾಗಿ ಇದನ್ನು ಅಲ್ಲೇನು ಆ ಇಲಾಖೆಗೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಲೆಟರ್ ಹಾಕಿ ಎಲ್ಲರಿಗೂ ಮಾಡಿ ಹುಬ್ಬಳ್ಳಿ ಕಾರ್ಯಕ್ರಮ ಇದೊಂದು ಯೋಜನೆ ಜರೂರ್ ನಡಿಬೇಕು. ಆ ಗ್ರಾಮಕ್ಕೆ ಅಲ್ಲಿ ಬರ್ತಕ್ಕಂಥ 4 ಗ್ರಾಮ, 1 ಮೊರಬ, 2 ತಲೆಮೊರಬ, 3 ಸಿರುಕೊಳ 4 ಧನಿಸಾಂಗ್, 4 ಗ್ರಾಮಕ್ಕೆ ಬರುವಂಗೆ ಅಂಬಿನಭಾವಿ ಫಿಲ್ಟರ್ ಏನು ಪಂಪೋಸ್ ಐತಲ್ರಿ ಅದು ನೇರವಾಗಿ ಅಲ್ಲಿದ್ದ ಫಿಲ್ಟರ್ ಆದಂಥ ನೀರು ಇವು 4 ಗ್ರಾಮಕ್ಕೆ ಬರುವಂಥ ಕೆಲಸ ಏನೈತಲ್ಲ ಅದು ಆಗಿದ್ದು ಇವತ್ತಿವರೆಗೂ ಒಂದು ದಿನ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆಗಂತೂ ಒಂದು ದಿನವೂ ವ್ಯವಸ್ಥೆ ಕೆಡದಂಗೆ. ಯಾಕಂದ್ರೆ ಯೋಜನೆನೂ ಹಂಗಿತ್ತು ಕೆಲಸನೂ ಹಂಗೆ ಮಾಡ್ಯಾರ. ಪ್ರತಿದಿನವೂ 4 ದಿನಕ್ಕೆ ಒಂದೊಂದು ವಾರ್ಡ್ ಶಿಫ್ಟಿಂಗ್ ನೀರಿನ ಬಿಡುವಂಥ ಯೋಜನೆ 4 ದಿನಕ್ಕೊಂದು ಡೈಲಿ ಬಳಸಕ್ಕಂತೂ ಊರು ಕೆರೆ ತುಂಬೈತಿ. ಅಲ್ಲಿಂದ ಅವಶ್ಯಕತೆ ತರೋದು ಮಾಡೋದು ಮಾಡ್ತೀವಿ. ಅದ್ರೊಳಗೂ 4 ಪಟ್ಟಣಿಗೂ ಎಲ್ಲ ದುರಸ್ತಿಯಿಂದ ಹಾಳಾಗಿಬಿಟ್ಟು ಅದನ್ನು ಈಗ ಎಷ್ಟು ಒಂದು 20-21 ಲಕ್ಷ ರೂಪಾಯಿ ಅದಕ್ಕೆ ಒಂದು ಕಾಮಗಾರಿಯನ್ನು ಇಟ್ಕೊಂಡು ಪ್ರಯೋಜನೆ ಮಾಡಿಸಿ ಅವನಿಷ್ಟು 4 ಪಟ್ಟಣಿಗೆ ಕೆಲಸನೂ ಇದು ಯಶಸ್ಸುಗೊಳಿಸಿವಂತೇಳಿ ನಾನು ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಒಂದು ಸಂಘಿಸ್ಕೊಂಡು ಶುದ್ಧ ನೀರು ಕೊಟ್ಟಿಂದ್ರಿ ನಮ್ಮ ಗ್ರಾಮದಾಗ ವಯೋವೃದ್ಧರಿಗೆ ಸಣ್ಣ ಮಕ್ಕಳಿಗೆ ದವಾ ಆಸ್ಪತ್ರೆ ಅಡ್ಡಾಡೋದ ತಪ್ಪಿದ್ದಿಲ್ಲರಿ. ಅಷ್ಟು ಕೆಟ್ಟಿದ್ದು ನೀರು, ಈ ನೀರು ಬಂದಿಂದು 1 ವರ್ಷದ ಮೇಲೆ ಅದು ನಮ್ಮಲ್ಲಿ ಯಾವುದೇ ರೋಗ ರುಜಿ ಕೂಸು ಕುಣ್ಣಿ ಹಿರಿಯರು ಎಲ್ಲರೂ ಭಾಳ ನೆಮ್ಮದಿ ನಿಂತಿರೋದಾರೆ. ಹುಬ್ಬಳ್ಳಿ ದಾಡದವ್ರು ಏನು ದಿನನಿತ್ಯ ಕುಡಿತಾರಲ್ಲ ನೀರು, ಅಂಥ ನೀರೇ ನಮ್ಮ ಗ್ರಾಮದಾಗ ಕುಡಿಯುವಂಥ ವ್ಯವಸ್ಥೆ ಮಾಡ್ಯಾರ.
ಕುಡಿಯುವ ನೀರಿನ ಸೌಲಭ್ಯವನ್ನ ಇಂತ ಒಂದು ಒಳ್ಳೆಯ ರೀತಿ ಒಳಗೆ ಮಾಡಿದ್ದಾರೆ. ತೃಪ್ತಿ ಇದೆ ತಮ್ಮ, ನಾವು ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳೋದು. ತುಂಬಾ ಸಂತೋಷ ಸರ್. ಸರ್, ಅದೇ ರೀತಿ ತಮ್ಮ ಒಂದು ಮೊರಬ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ತಾ ಇದ್ರಿ? ಒಂದು ಗಟಾರ ಬಳಸಿದಿರ್ಬೋದು, ಗಟಾರಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತೆ ಒಂದು ಶೌಚಾಲಯಗಳನ್ನ ಕಟ್ಟಿಸಿದಾಗಿರ್ಬೋದು, ಯಾವ ರೀತಿ ಒಂದು ಯೋಜನೆಗಳನ್ನ ಮಾಡಿದಿರಿ? ಏನಿಲ್ಲ ಸರ್, ಸದ್ಯ ಈಗ ಒಂದು ಎರಡೂವರೆ ತಿಂಗಳ ಆಯ್ತು ಸರ್, ಜಿಲ್ಲಾ ಪಂಚಾಯತಿಯಿಂದ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತೇಳಿ ನಮ್ಮ ಅವಧಿಯೊಳಗೆ ಒಂದು ಭೂಮಿಯನ್ನು ಗುರುತಿಸ್ಕೊಂಡಿದ್ವಿ ಘಟಕ ಮಾಡೋಕ್ಕೆ. ಅದನ್ನು ಮಾಡಿದ ನಮ್ಮ ಪಂಚಾಯತಿ ಹೊಂದಿಕೆ ಅನ್ನೋದ್ರೊಳಗೆ ಅವರಿಗೆ 1.5 ಲಕ್ಷ ರೂಪಾಯಿ ನಾವು ಕಟ್ಟಿದ್ರೆ ಅವರೊಂದು ಗಾಡಿ ನಮಗೆ ಜಿಲ್ಲಾ ಪಂಚಾಯತಿಯಿಂದ ನಮಗೆ ಹಸ್ತಾಂತರ ಮಾಡುವಂಥದ್ದು ಒಂದು ಯೋಜನೆ ಬಂತು. ಬಂದಾಗ ಇಮಿಡಿಯೇಟ್ಲಿ ನಾವು ಅದಕ್ಕೆ ಅಮೌಂಟ್ ಬರೆದು ಕೊಟ್ಟು ಕೊಟ್ಟಿಂದ ಅದು ಗಾಡಿ ನಮಗೆ ಕೊಟ್ಟು ಹ್ಯಾಂಡ್ಓವರ್ ಮಾಡಿದ್ರು ಸಿ ಓ ಅವ್ರ ನೇತೃತ್ವದ ಜಿಲ್ಲಾ ಪಂಚಾಯತ್ ಅವರು ನಮ್ಗೆ ಹ್ಯಾಂಡ್ಓವರ್ ಮಾಡಿದ್ದ. ಈಗ ಆ ಗಾಡಿ ಬಂದ ನಂತರ ನಾವು ಡೈಲಿ ಕಸ ಗಟಾರ ಬಳಗದ್ದಿರಲಿ, ಊರೊಳಗೆ ಬರ್ತಕ್ಕಂಥ ಏನು ಕಸ ಬರ್ತೈತಿ ಅದನ್ನೆಲ್ಲ ಈಗ ತುಂಬಿ ಇನ್ನೂ ಘಟಕ ನಿನ್ನೆ ಬಂದು ಇಂಜಿನಿಯರ್ ಬಂದು ಅದನ್ನ ಸರ್ವೇ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆಲ್ಲ ಒಂದು ಪೂರ್ವ ಸಿದ್ಧತೆಯನ್ನು ತಯಾರು ಮಾಡ್ಕೊಂಡಾರೆ. ಇನ್ನು ಅದು ಘಟಕ ರೆಡಿ ಆಗ್ಬೇಕಾದ್ರೆ ಸುಮಾರು ಒಂದು 4-5 ತಿಂಗಳು ಅಂತೂ ಜರ್ತೈತಿ. ಅಲ್ಲಿ ಮಟ್ಟನೂ ಈಗ ಅದೇನು ಕಸ ಬರ್ತೈತಿ ಹೇರ್ಕೊಂಡು ಇಲ್ಲೇ ದೊಡ್ಡ ದೊಡ್ಡ ಹಾಳದ ಊರು ಆಜು ಬಾಜು ಆ ಹಳಕ್ಕೆ ಹೋಗಿ ವಿಲೇವಾರಿ ಮಾಡುವಂಥ ಅದನ್ನು ವ್ಯವಸ್ಥೆ ಒಳಗೆ ಈ ಸದ್ಯ ಡೈಲಿ ಡೇ ಬೈ ಡೇ ಪ್ರತಿಯೊಂದು ವಾರ್ಡಿಗೂ ಶಿಫ್ಟಿಂಗ್ ಮಾಡ್ಯಾರ ನಾವು 2 ಗ್ರಾಮ ತಲೆಮೊರಬ ಮೊರಬ 2 ಗ್ರಾಮ ಇರೋದ್ರಿಂದ 10-11 ವಾರ್ಡ್ ಬರೋದಕ್ಕೆ ಡೈಲಿ ಒಂದು ವಾರ್ಡ್ ಇವತ್ತು ಈ ವಾರ್ಡ್ನೊಳಗೆ ಕೆಲಸ ಮಾಡಿದ್ರೆ 10 ಜನ ನಾಳೆ ಆ ವಾರ್ಡ್ನೊಳಗೆ 10 ಜನ ಮಾಡಿ ಕುಡಿ ನೀರಿನ ವ್ಯವಸ್ಥೆಗೆ ಎಲ್ಲರ ಪೈಪ್ಲೈನ್ ಕಟ್ ಆಗಲಿ ಏನೋ ಬಂದತ್ತಂದ್ರೆ ಅದಕ್ಕೆ 2 ಬೇರೆ ಅದ ಅದನ್ನಾಗ ಇಮಿಡಿಯೇಟ್ಲಿ ಕೆಲಸ ಆಗ್ಬೇಕು. ಯಾವುದು ನಾಳೆ ಅನ್ನುವಂಥ ವಿಷಯ ಇಲ್ಲ. ಅವತ್ತನ ಸುದ್ದಿ ತಿಳಿದ ಕೂಡಲೇ ತಕ್ಷಣದಲ್ಲೇ ಕೆಲಸ ಕಾರ್ಯಗಳು ನಮ್ಗೆ ಫೋನ್ ಬಂದತ್ತಂದ್ರೆ ಕೆಲಸ ಇರ್ಬೇಕು ಅಂದ್ರೆ ಸಿಬ್ಬಂದಿನೂ ಅಷ್ಟೇ ಚಂದ ವರ್ಕ್ ಯಾರ ಬಗ್ಗೆ ನಾವು ವ್ಯವಸ್ಥೆ ಹಂಗಿಲ್ಲ ಎಲ್ಲರೂ ಹಂಗೆ ಅಷ್ಟವಾಗಿ ಕೆಲಸ ಮಾಡ್ತಾರೆ ಮಾಡೋದ್ರೊಳಗೆ ಎಲ್ಲರೂ ಎಸ್ ಅದ ಅದ್ರೊಳಗೆ ಕಸದ ಬಗ್ಗೆ ಆಗ ಏನಿರಲಿ ಊರು ಬಗ್ಗೆನೂ ಗಟಾರ ಎಲ್ಲನೂ ಮೊನ್ನೆ ಇಟ್ಯಾಚ್ ಎಲ್ಲನೂ ಬಳಸಿದ್ವಿ 4 ದಿನ ಬಳಸಿದ್ವಿ ಮತ್ತು ಹೊರಗಿನ 2 ಟ್ರ್ಯಾಕ್ಟರ್ ಬಾಡಿಗೆ ತೊಗೊಂಡು ಇಷ್ಟು ಅದನ್ನ ಹೊಲಸಾಟೆನೇ ತೆಗೆದು ಹಾಕಿದ್ವಿ ಭಾಳ ಅಂದ್ರೆ ಇನ್ನೊಂದು ಕಡೆ ಒಂದು ಸ್ವಲ್ಪ ಐತಿ ಅದು ಮಳೆ ಹೆಚ್ಚಿದ್ದು ಕೂಡೋದಕ್ಕೆ ಇಷ್ಟ ಸರ್. ಇದರ ಜೊತೆಗೆ ಈಗ ಘಟಾರಗಳನ್ನ ಬಳಸುವಾಗ ಡಿಡಿ ಪೌಡರ್ಗಳನ್ನು ಸಿಂಪಡಣೆ ಮಾಡೋದು ಮತ್ತೆ ಶೌಚಾಲಯಗಳನ್ನ ಮನೆ ಮನೆಗೂ ಶೌಚಾಲಯಗಳನ್ನ ಕಳಿಸುವಂತ ವ್ಯವಸ್ಥೆಯಲ್ಲಿ ಮಾಡಿದ್ರಿ, ಯಾವ ರೀತಿ ಮಾಡಿದ್ರಿ ಸರ್? ಮನೆ ಮನೆಗೆ ಏನು ಶೌಚಾಲಯ ಅಂತೂ ಮೊದಲಿಗಿಂತ ಬಂದದ್ದು ಅದ ನಮ್ಮ ಗ್ರಾಮದೊಳಗೆ ಇನ್ನೇನು ಭಾಳ ಉಳಿದಿಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಗ್ಯಾವ. ಇನ್ನೊಂದು 100-150 ಶೌಚಾಲಯ ಏನಾರ ಜಗದ್ದು ಏನೋ GPS ಏನೋ ಒಂದು ಅನಾನುಕೂಲವಾಗಿ ಉಳಿದದ್ದು ಅಷ್ಟು ಅದಾವೆ. ಈಗ ಸದ್ಯ ಬಂದು ಮತ್ತೆ ಈಗ ಚಲೋ ಇಟ್ಟಿದೆ ಅವನು ಮಾಡ್ಸೋಕ್ಕೆಲ್ಲ ಮನೆ ಮನೆಗೆ ಅಡ್ಡಾಡಿ ಡಂಗ್ರ ಹೊಡಿಸಿ ಗ್ರಾಮದೊಳಗೆ ಯಾಕೆ ಜನಕ್ಕೆ ಯಾವ ಯೋಜನೆಗಳನ್ನು ಹೆಂಗೆ ಕಾಮಗಾರಿಗಳನ್ನು ಮಾಡ್ಕೋಬೇಕು ಪಂಚಾಯತಿ ಸದುಪಯೋಗ ಹೆಂಗೆ ತೊಗೋಬೇಕು ಅನ್ನೋದಕ್ಕೆ ಪ್ರತಿಯೊಂದು ವಿಷಯ ಬಂದರೂ ಅದಕ್ಕೆ ನಾವು ಡಂಗ್ರ ಸಾರೋದ್ರ ಮುಖಾಂತರ ಇದೀವಿ. ಬಳ್ಳಿ ಇನ್ನೊಂದು ಏನಂದರೆ ಪೌಡರ್ ಸಿಂಪಡಣೆ ಆಗಲಿ ಸ್ಯಾನಿಟೈಸರ್ ಅಂತೂ ನಾವು ಈ ಕೊರೋನಾ ಟೈಮ್ದೊಳಗೆ ಪ್ರತಿಯೊಂದು ಓನಿಗೂ ಒಂದು ತಿಂಗಳ ದಿವಸ 4 ದಿನಕ್ಕೆ ಬಂದು ಹೊಟ್ಟೆ ಬಿಟ್ಟಿವಿ ಸ್ಯಾನಿಟೈಸರ್ ಎಲ್ಲೇ ಇರಲಿಲ್ಲ ಊರು ಒಟ್ಟು ಪರಿಸರ ಅಂದ್ರೆ ಒಂದು ಸೊಳ್ಳೆ ಆಗಲಿ ಏನಾಗದಂಗೆ ವ್ಯವಸ್ಥೆ ಬೀಚಿಂಗ್ ಪೌಡರ್ ಹಾಕೋದು ಎಲ್ಲ ಅವನೇನೈತಿ ಕಂಪಲ್ಸರಿ ಮಾಡ್ಯಾರ ಎಲ್ಲ ರೆಕಾರ್ಡ್ ಮುಖಾಂತರ ದಾಖಲೆ ಅದ. ತುಂಬಾ ಸಂತೋಷ ಸರ್. ಅದೇ ರೀತಿ ಒಂದು ಹಳ್ಳಿ ಒಂದು ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ ಆಗ್ತದೆ. ಶಿಕ್ಷಣಕ್ಕೆ ಯಾವ ರೀತಿ ತಾವು ಆದ್ಯತೆಯನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ರಿ? ಈ ಪ್ರೌಢಶಾಲೆ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನ ಈ ಒಂದು ಶಿಕ್ಷಣಕ್ಕಾಗಿ ಮಾಡಿದ್ರಿ? ಈ ಸದ್ಯ ನಾವು ಮೊನ್ನೆ ಒಂದು ಕ್ರಿಯೋಜನೆ ಮಾಡ್ಕೋಬೇಕಾದ್ರೆ ನಾವು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಫಸ್ಟ್ ನಾವು ಸ್ಕೂಲ್ ವಿಸಿಟಿಗೆ ಹೋದ್ವಿ. ಸ್ಕೂಲ್ ವಿಸಿಟಿಗೆ ಹೋಗಿ ಅವೆಲ್ಲ ವ್ಯವಸ್ಥೆ ನೋಡಿ ನಮ್ಗೆ ಒಂದು ಬೇಸತ್ಕೊಂಡಂಗೆ ಆಯ್ತು. ಆದ ನಂತರ ಅಲ್ಲೇ SDMC ಅವ್ರನ್ನ ಶಾಲೆಗೆ ಯಾರು ಬರ್ತಾರೋ ಅವ್ರನ್ನ ಕರೆಸಿ ಬೇಡಪ್ಪ ಮುಂದಿನ ದಿನಮಾನದೊಳಗೆ ನಿಮಗೇನಾದ್ರು ಬೇಕಾದ್ರೆ ನಮ್ಮ ನೇರವಾಗಿ ಕೇಳ್ರಿ, ನಮ್ಮ ಪಂಚಾಯತಿಯೊಳಗೆ ನಿಮ್ಗೇನು ಅನುಕೂಲ ಐತಿ ನಾವು ಮಾಡ್ತೀವಿ, ನೀವು ನಮಗೆ ಸ್ಪಂದಿಸ್ರಿ ನಾವು ನಿಮಗೆ ಸ್ಪಂದಿಸ್ತೇವೆ, ಯಾವುದೇ ಕೆಲಸ ಇದ್ರು ಮಜಗೂರು ಇಲ್ದಂಗೆ ನಾವು ಒಂದೇ ಆದ್ಯತೆ ಸಾಲಿಗೆ ಕೊಡೋದು ಅಂದಮ್ಯಾಗ ಬಿಲ್ಡಿಂಗ್ ಸೋರುವಂಥ ಒಂದು ಸಮಸ್ಯೆ
ಆ ಸಮಸ್ಯೆ ಬಂದಾಗ ಮಳೆ ನೀರು ಕೊಯ್ಲು ಅಂತೇಳಿ ಒಂದು ಯೋಜನೆ ಬಂತು. ಆ ಯೋಜನೆ ಒಳಗೆ ಕಟ್ ಸ್ಲ್ಯಾಬ್ ಯಾವ್ಯಾವ ಶಾಲೆ ಒಳಗೆ ಎಷ್ಟೆಷ್ಟು ಇದ್ದು ಅನ್ನುವಂಥದ್ದನ್ನ ಒಂದು ನಮ್ಮ ಸಿಬ್ಬಂದಿ ಕಳಿಸಿ ಅವನು ಇಷ್ಟು ಸರ್ವೆ ಮಾಡಿದ್ವಿ. ಸರ್ವೆ ಮಾಡಿಕೊಂಡಾಗ ಅವು ಒಂದು ನಾಲ್ಕು ಸಾಲಿಗೆ ಮಳೆ ನೀರು ಕೊಯ್ಲು ಇದ್ರೊಳಗೆ ಕಾಮಗಾರಿ ಹಾಕ್ಕೊಂಡು ಅದು ಕ್ರಿಯೋಜನೆ ಆಗಿ ಈಗ ಆಲ್ರೆಡಿ ಒಂದು ನಾಲ್ಕು ದಿನ ಆಗ್ತದೆ ರೆಡಿ ಬಂದು ಈಗ ಅದನ್ನು ಅಪ್ರೂವಲಿಗೆ ಕಳಿಸಿದ್ರು. ಈಗ ಅದು ಬಂತಂದ್ರೆ ಈಗ ನೆಕ್ಸ್ಟ್ ವಾರದೊಳಗೆ ಫಸ್ಟ್ ಇವು ಮುಂದೆ ಶಾಲೆ ಚಲೋ ಹಾಕ್ಕೊಡ್ದನ ಅವು ಸ್ಲ್ಯಾಬಿಗೆ ಸೋರ್ದಂಥ ವ್ಯವಸ್ಥೆ ಒಂದೆದ್ದು ಬಣ್ಣ ಹಚ್ಚೋದು ಅವು ಏನು ಈಗ ಒಂದು ಹೊಸ ಟೆಕ್ನಿಕಲ್ ಬಂದತ್ತೆ ಅಂದ್ರೆ ಮಕ್ಕಳು ದಾಟಿ ಹೋಗ್ಬೇಕಾ ಶಾಲೆ ನೋಡ್ಬೇಕು ರೈಲ್ವೆ ಬೋಗಿ ಟೈಪ್ ಒಂದು ಪೇಂಟ್ ಅಟ್ರಾಕ್ಷನ್ ಪೇಂಟಿಂಗ್ ಏನೋ ಒಂದು ಮಾಡಾಕತ್ತೆ. ಮೊನ್ನೆ ಈಗ ಎರಡು ದಿನದಿಂದ ನಾನು ಎಸ್ಡಿಎಂಸಿ ಅಲ್ಲಿ ಅಧ್ಯಕ್ಷರಿಗೆ ಹೆಡ್ಮಾಸ್ತರಿಗೆ ಕರೆದು ನಾವು ಒಂದು ಅನುದಾನ ತೆಗೆದು ಇಡ್ತೇವಪ್ಪ ಅದಕ್ಕಂತ ನನ್ನ ಕೂಡ ಜೊತೆಯಾಗಿ ಕೆಲಸ ಮಾಡುವಂಥವ್ರನ್ನ ಆಡಳಿತ ಅಧಿಕಾರಿಗಳನ್ನ ಅನಿಲ್ ಕುಮಾರ್ ನವಳೆ ಅಂತೇಳಿ ಅನಂತ್ ಕುಮಾರ್ ನವಳೆ ಅಂತೇಳಿ ಪಿ ಡಿ ಓ ಬಂದವರು ಅವರು ನಾವು ಮತ್ತಿಷ್ಟು ಶಾಲೆ ವಿಸಿಟಿಂಗ್ ಮಾಡಿದ್ವಿ. ವಿಸಿಟಿಂಗ್ ಮಾಡಿ ಅಲ್ಲಿ ಇರ್ತಕ್ಕಂಥ ಹೆಡ್ಮಾಸ್ತರು ಅಲ್ಲಿ ಇರುವಂಥವ್ರು ಇವರು ಸಿಬ್ಬಂದಿ ಅವರಾಗಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕರ್ಕೊಂಡು ಅವ್ರಿಗೇನು ಒಂದು ಮಾಹಿತಿಯನ್ನು ನಾವು ಕೊಡ್ಬೇಕಾದ್ರೆ ಕೊಟ್ಟಿವಿ. ಹೆಡ್ಮಾಸ್ತರ್ ನಮಗೇನು ಹೇಳ್ಬೇಕು ಅದನ್ನು ಹೇಳಿದ್ರು. ಅದಕ್ಕಾಗಿ ನಾವು ಇಷ್ಟಿಷ್ಟು ಅಮೌಂಟ್ ಕೊಡ್ತೇವೆ ನಿಮ್ಗೆ ಇದನ್ನೆಲ್ಲ ಮಕ್ಕಳ ಒಂದು ಆಕರ್ಷಣೆಗೆ ಒಂದು ವ್ಯವಸ್ಥೆ ಕೊಡೋದು. ಯಾಕಂದ್ರೆ ಕೊರೋನಾ ಬಂದ ಟೈಮ್ದೊಳಗೆ ಹೊರಗೆ ಲಕ್ಷಗಟ್ಟಲೆ ಹೆಚ್ಚು ಕಲ್ಸಾಕ್ ಹೋಗಿ ಅಂದ್ರೂ ವ್ಯವಸ್ಥೆ ಸರಿ ಇಲ್ಲ ಆನ್ಲೈನ್ ಮುಖಾಂತರ ಅದು ಇದಂತ. ಅದಕ್ಕೆ ನಮ್ಮೂರ ಶಾಲೆನ ಸುದ್ದಿರಲಿ ಏನೋ ಆಗಲಿ ನಮ್ಮ ಮಕ್ಕಳಿಗೆ ನಮ್ಮೂರ ಶಾಲೆಯೊಳಗೆ ಶಿಕ್ಷಣ ಒಂದು ಒಳ್ಳೆಯ ಶಿಕ್ಷಣ ಕೊಡೋದು ಅನ್ನೋಂಥ ಉದ್ದೇಶದಿಂದ ನಾವು ಏನು ಮಾಡ್ಬೇಕು ಅದನ್ನು ಈ ಸದ್ಯ ಮಾಡಾಕತ್ತೇವೆ ಅಂತೇಳಿ ನಾವೇನು ಇಷ್ಟ. ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಸ್ಕೂಲ್ಗಾಗಿ ಕಂಪೌಂಡ್ಗಳನ್ನ ಮತ್ತೆ ಗ್ರೌಂಡ್ಗಳನ್ನ ಆಟಿಕೆ ಸಾಮಾನುಗಳನ್ನ ಯಾವ ರೀತಿ ತಾವು ಒಂದು ಗ್ರಾಮ ಪಂಚಾಯತಿ ಫಂಡ್ನಲ್ಲಿ ಕೊಟ್ಟಿದ್ದೀರಿ ಸರ್? ಈಗ ನಾವು ಬಂದಿಂದಂತೂ ಇನ್ನೂ ಯಾವ ಕೊಟ್ಟಿಲ್ಲ ಸರ್. ಈಗ ಕೊಡೋದಕ್ಕನ ನಾನು ಮೊನ್ನೆ ಎಲ್ಲ ಸರ್ಗೆ ಆಗಲಿ ಎಲ್ಲ ಹೇಳಿದೆವು ನಿಮ್ಗೆ ಏನು ಅವಶ್ಯಕ ಐತಿ ಹೇಳಿದಾಗ ಇಲ್ಲ ನಮಗೆ ಸದ್ಯ ಕೊರಟ್ಟಿರೋದು ನಮ್ಗೆ ಡೆಸ್ಕ್ ಅವು ಅಂತ ಹೇಳಿ ಮತ್ತೆ ಅಲ್ಲೇ ಒಬ್ಬ ವೆಲ್ಡಿಂಗ್ ಮಿಷನ್ ಅವ್ರನ್ನ ಕರೆಸಿ ಪೇಂಟ್ರ್ ಕರೆಸಿ ಇವನ್ನೆಲ್ಲ ಈ ಥರ ಡಿಸೈನ್ ಮಾಡಬೇಕು ಇವನು ಪೇಂಟ್ ಆಗ್ಬೇಕು ಅಂತೇಳಿ ಎಲ್ಲನೂ ಸಾಮಗ್ರಿಗಳು ಅವನು ಏನು ಬೇಕು ಆ ವ್ಯವಸ್ಥೆಗೆ ಅವನು ರೆಡಿ ಮಾಡಾಕತ್ತೇವ್ರಿ. ಒಳ್ಳೆ ಒಂದು ಸ್ಮಾರ್ಟ್ ಕ್ಲಾಸ್ ಕೇಳಿದ್ರು ಸ್ಮಾರ್ಟ್ ಕ್ಲಾಸ್ ಕೇಳಿದ್ರೆ ಅದಕ್ಕೊಬ್ಬರು ದಾನಿಗಳು ಒಂದು ಫಂಕ್ಷನ್ ಹಂಗೆ ಕಾರ್ಯಕ್ರಮ ನಡೆದಾಗ ಬಂದಿದ್ರು. ವೇಮ್ ರೆಡ್ಡಿ ನೀಲ್ಗುರ್ ಅಂತ ನೀಲ್ಗುಂದ್ ಅಂತೇಳಿ ಪ್ರೊಫೆಸರ್ ಅದ ಧಾರವಾಡಕ್ಕೆ ಕಿಟಲ್ ಕಾಲೇಜ್ಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿಕೊಂಡಾಗ ಅವರು ತಮ್ಮ ಸ್ವಂತ ಮನಸ್ಸಲ್ಲಿ ಹೇಳಿದ್ರು ಅದೊಂದು 2 ಲಕ್ಷ ಬರಲಿ 3 ಲಕ್ಷ ಬರಲಿ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡೋದಕ್ಕೆ ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಅಂತಂದ್ರೆ ನಾವು ಅನುದಾನವನ್ನು ಕೊಡ್ತೀವಿ ನಾವು ಸ್ವಂತ ನಮ್ಗೆ ಬರುವಂಥ ಸ್ಯಾಲ್ರಿ ಒಳಗೆ ಅಮೌಂಟ್ ಐತಿ ಈ ಊರಿಗಾಗಿ ಒಂದು ಕೊಡಬೇಕಂತ ಆಸೆ ಐತಿ ಅದನ್ನು ನಾನು ಒಂದು ವಿದ್ಯೆಕ್ಕಾಗಿಯೇ ಕೊಡ್ಬೇಕಂತೈತಿ. ಇದನ್ನು ನೀವು ಕೇಳಿದ್ರೆ ಅಂದ್ರೆ ನಾನು ಧಾರಾಳ ಮನಸ್ಸಿನಿಂದ ಬಂದು ಅದಕ್ಕೆ ಏನು ಬಂದರೂ ಮಾಡಿಕೊಡ್ತೀನಿ ಅಂತೇಳಿ ಅವ್ರು ಒಂದು ಮಾತು ಕೊಟ್ಟರು ಮಾತು ಕೊಟ್ಟರೆ ಅದನ್ನು ಮಾಡ್ಸಕ್ಕೆ ಅವ್ರಿಗೆ ಸರಿಗೆ ನಾನು ಹೇಳಿ ಬಂದಿದ್ದೀನಿ. ಈ ರೀತಿಯಾಗಿ ಒಂದು ಸ್ಮಾರ್ಟ್ ಕ್ಲಾಸ್ ಅನ್ನ ಒಂದು ಮಾಡಬೇಕು ಅಂತೇಳಿ ನಿಮ್ಮ ಒಂದು ಐತೆ ಐತೆ ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಸ್ಮಶಾನಾಭಿವೃದ್ಧಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ಮಶಾನಾಭಿವೃದ್ಧಿ ಯಾವ ರೀತಿ ಮಾಡ್ಬೇಕಂತ ಮಾಡಿದ್ರಿ? ಯಾವ್ಯಾವ ಕ್ಯಾಟಗರಿ ಅವರಿಗೆ ತಾವು ಸ್ಮಶಾನವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ? ನಮ್ಮೂರಲ್ಲಿ ಸರ್ ಸ್ಮಶಾನ ಒಂದು ಎಷ್ಟು ಸಮಾಜ ಅದಾವಲ್ಲ ಇಷ್ಟು ಸಮಾಜದೊಳಗೆ 2 ಸಮಾಜಕ್ಕೆ ಮಾತ್ರ ಸ್ಮಶಾನ ಗಟ್ಟಿ ಇಲ್ಲ ಭೂಮಿ ಇಲ್ಲ ಅವ್ರಿಗೆ. ಒಂದು ಅಂಬೇಡ್ಕರ್ ಸಮುದಾಯದವ್ರಿಗೆ, ಒಂದು ವಾಲ್ಮೀಕಿ ಸಮುದಾಯದವ್ರಿಗೆ, ಉಳಿದ ಎಲ್ಲ ಸಮುದಾಯದವ್ರಿಗೂ ಗುರುತಿಸ್ಕೊಂಡಂಥ ಏನು ಸ್ಮಶಾನ ರುದ್ರಭೂಮಿ ಐತಿ ಆ ರುದ್ರಭೂಮಿಗೆ ಈಗಾಗಲೇ ಮೊನ್ನೆ ಒಂದು ಪ್ರಯೋಜನೆಯೊಳಗೆ ಅದಕ್ಕೆ ಅಮೌಂಟ್ ತೆಗೆದಿಟ್ಟಿದ್ವಿ. ಯಾಕಂದ್ರೆ ಅಲ್ಲಿ ಹೋಗೋ ವ್ಯವಸ್ಥೆ ಸರಿಯಾದ ದಾರಿ ಇದ್ದಿದ್ದಿಲ್ಲ, ಜಂಗಲ್ ಕಟ್ಟಿ ಏನು ಒಟ್ಟು ಅಲ್ಲಿ ಹೋಗಿ ಮುಟ್ಟದಂಥ ವ್ಯವಸ್ಥೆ ಇದ್ದಿದ್ರೊಳಗೆ ಅದಕ್ಕೆ ಜಂಗಲ್ ಕಟ್ಟಿಂಗ್ ಆಗ್ಬೇಕು, ಬಾರ್ಡರ್ಸು ಮೊರಮ್ ಇಷ್ಟು ಆಗಿ ದಾರಿ ಆಗ್ಬೇಕು ಅನ್ನುವಂಥ ವ್ಯವಸ್ಥೆಯೊಳಗೆ ಒಂದು 2.5 ಲಕ್ಷ ರೂಪಾಯಿ ಇಷ್ಟಕ್ಕೂ ಸ್ಮಶಾನ ರುದ್ರಭೂಮಿಗೆ ಹಾಕಿದ್ವಿ. ಅವನ್ನ ಹಾಕಿ ಈಗ ಆಲ್ರೆಡಿ ಕಾಮಗಾರಿ ಮುಗಿಸಿ ಈ ಇಂಜಿನಿಯರ್ ಬಂದು ಎಲ್ಲ ನೋಡಿ ಎಲ್ಲಿ ಬರೋದು ತುಂಬ ಸಂತೋಷ ಸರ್. ಇನ್ನು ಹೊರಬ ಗ್ರಾಮ ಪಂಚಾಯತಿ ಇನ್ನು ಅಭಿವೃದ್ಧಿ ಆಗ್ಬೇಕಾದ್ರೆ ಏನೇನು ಯೋಜನೆಗಳನ್ನ ತಾವು ಅಧ್ಯಕ್ಷರಾಗಿ ಯಾವ ಯೋಜನೆಗಳನ್ನ ಹಾಕೊಂಡಿದ್ದೀರಿ ಸರ್? ಏನಿಲ್ಲ ಸರ್, ಈಗ ನಮ್ಗೆ ಅಭಿವೃದ್ಧಿ ಒಳಗೆ ನಮ್ಮೂರ ಹಿನ್ನಡೆ ಅನಿಸೋದಂದ್ರೆ ಪ್ಲಾಟ್ 2 ಪ್ಲಾಟ್ ಬರ್ತವೆ, ಒಂದು ಜನತಾ ಪ್ಲಾಟ್ ಬರ್ತೈತಿ, ಇನ್ನೊಂದು ಹಂಚನಾಳವ್ರು ಮಾಂತೇಶ
ಹಂಚನಾಳ ಅವ್ರ ಪ್ಲಾಟ್ ಒಳಗೆ ಬಂತು. ಅವ್ ಎರಡು ಪ್ಲಾಟ್ ಒಳಗೆ ಅರ್ಧ ಕಾಮಗಾರಿಗಳಿಗೆ ಒಂದು ಸ್ವಲ್ಪ ಹೋಗಿ ಮುಟ್ಟೈತೆ ಅಂತ ನಾ ಹೇಳಕ್ ಇಷ್ಟ. ಈಗ ಮುಂದೆ ಉಳಿದಿರುವಂಥ ಕಾಮಗಾರಿ ಅಲ್ಲಿ ಯು ಜಿ ಡಿ ಇರಲಿ, ಗಟರ್ ಇವೆಲ್ಲ ನಿರ್ಮಾಣ, ಸಿಸಿ ರಸ್ತೆ, ರೋಡ್ ಕ್ರಾಸ್, ಇ ಡಿ, ಅವು ಏನು ಬರ್ತಾವೆ, ಇಷ್ಟಕ್ಕೂ ಎರಡು ಮೂರು ದಿವಸ ಇಷ್ಟು ವಾರ್ಡ್ ಸದಸ್ಯರು ಕೂಡ್ಕೊಂಡು ಸರ್ವೆ ಮಾಡಿಕೊಂಡು ಅದಕ್ಕೆ ಏನು ವ್ಯವಸ್ಥೆ ಬೇಕು ಅನ್ನೋದು ಪೂರ್ವಕವಾಗಿ ಒಂದು ಕಾಮಗಾರಿಯನ್ನು ಎಲ್ಲಿಂದ ಎಲ್ಲಿಗೆ ಆಗ್ಬೇಕು ಅನ್ನೋ ನೇಮ್ ಆಫ್ ವರ್ಕ್ ರೆಡಿ ಮಾಡಿ, ಆ ನೇಮ್ ಆಫ್ ವರ್ಕ್ ರೆಡಿ ಮಾಡಿ ಮಾನ್ಯ ಈಗಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಶಂಕರ್ ಪಾಟೀಲ್ ಸಾಹೇಬರಿಗೆ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿಕೊಂಡು ಹೋಗಿ ಮನವಿ ಕೊಟ್ಟು ಬಂದು ನಮಗೆ ಅವಶ್ಯವಾಗಿ ಈಗ ಆಲ್ರೆಡಿ ಕಾಮಗಾರಿ ಕೊಟ್ಟಾರೆ. ಇನ್ನೂ ನಮಗೆ ಕಾಮಗಾರಿ ಕಡಿತ ಬೇಕು. ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಬರೋ ಅನುದಾನದೊಳಗೆ ಊರು ದಾಡದಾದ ಕಾರಣಕ್ಕೆ ಈಗ ಮೊದಲ 85-90 ಲಕ್ಷ ಬರ್ತಿತ್ತು, 15 ಈಗ ಅದರೊಳಗೆ ಕಟ್ಟಾಗಿ 58 ಏನೋ 60 ಹಿಂಗೆ ಬರಾಕ್ತಿತ್ತು. ಮತ್ತು ಇದ್ದ ಕಡಿತ ಆಗತ್ತಿ. ಪಂಚಾಯತಿ ಸಿಬ್ಬಂದಿಗೆ ಪಗಾರ ಎಲ್ಲನೂ ಒಂದರಿಂದ ಎಲ್ಲನೂ ನೋಡ್ಕೋಬೇಕಾದ್ರೆ ತೊಂದರೆ ಇದು ಮಾನ್ಯ ಶಾಸಕರಿಗೆ ಮನವಿ ಕೊಟ್ಟಿ ಊರ ಅಭಿವೃದ್ಧಿ ಬಗ್ಗೆ ನಿಮ್ಗೆ ಒಂದು ಸ್ವಲ್ಪ ನಮ್ಮ ಮೊರಬ್ ಗ್ರಾಮಕ್ಕೆ ಹೆಚ್ಚಿನ ಒತ್ತು ಇರಬೇಕು. ದೊಡ್ಡ ಕ್ಷೇತ್ರ ಅಂದ್ರೆ ಒಂದು ಹಳ್ಳಿ ಒಂದು ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು. ಈಗ ಗ್ರಾಮ ಪಂಚಾಯತಿ ಅನುದಾನ ಸಾಕಾಗೋದಿಲ್ಲ, ಮತ್ತೆ ಒಂದು ಎಮ್ ಎಲ್ ಎ ಅವರ ಒಂದು ಪಂದನೂ ಬೇಕಾಗ್ತದೆ ಅನ್ನೋ ಒಂದು ಉದ್ದೇಶ. ಒಂದು ಪಂದನ ಕೊಟ್ಟರೆ ತಮ್ಮ ಇನ್ನೂ ಹೆಚ್ಚಿನ ಕಾಮಗಾರಿಗಳನ್ನು ಕಾಮಗಾರಿ ಆಗ್ತದೆ. ಆದ್ರಿಂದ ಅವ್ರಿಗೂ ಒಂದು ಜನರ ವಿಶ್ವಾಸ ಪಾತ್ರಕ್ಕಾರ ನಾವು ಹಾಕಿ ಅನ್ನೋ ಆಸೆ ಇಟ್ಕೊಂಡು ಅದರಲ್ಲಿ ನಮ್ಗೆ ಯಾವ ಕಾಮಗಾರಿ ಒಳಗೆ ನಮ್ದು ಕೆಲಸ ಮಾಡೋದು. ನಾವು ಮೊದಲ ಒಂದೇದ್ದು ಹೇಳೋದು ಏನಂದ್ರೆ ಈಗ ಆಲ್ರೆಡಿ ಡಾಂಬರ್ ರೋಡ್ ಮಾಡಿದ್ರು ಊರು ಊರು ಎಂಟ್ರಿ ಬರು ಒಂದು ಎರಡು ಮೂರು ಕಡೆ ರೋಡ್ ಕ್ರಾಸ್ ಇಡಿ ಮಾಡಿ ಯಾವ ಕೆಲಸಕ್ಕೂ ಕಾಂಪ್ರಮೈಸ್ ಇಲ್ಲ. ನಮ್ಗೆ ನೀಟಾಗಿ ಹೊರಕ್ಬೇಕಂತ ಒಂದೇದ್ದು ನಮ್ದು ಆದ್ಯತೆ. ಇದ ಕಾಂಟ್ರಾಕ್ಟರ್ ಎಸ್ ಸರ್ ಇವತ್ತು ಯಾವ್ದಾರ ಡಿಪಾರ್ಟ್ಮೆಂಟಿಂದ ಬರಲಿ ಅವರು ಕೆಲಸಕ್ಕೆ ಅವ್ರಿಗೆ ಒಂದೇದ್ದು ನಾವು ಗ್ರಾಮ ವತಿಯಿಂದ ಹೇಳೋದು ಇದ ಅವನು. ಸರ್ ಇನ್ನು ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆದರೆ ಈ ಒಂದು ಮರಬ ಗ್ರಾಮ ಅಭಿವೃದ್ಧಿ ಆಗ್ತದೆ, ಏನೇನು ಯೋಜನೆಗಳನ್ನು ಮಾಡಿದ್ರೆ ಅಭಿವೃದ್ಧಿ ಆಗ್ತದೆ? ನಮ್ಮ ಗ್ರಾಮಕ್ಕೆ ಈಗ ಶಾಲಾ ಕಾಲೇಜು ಎಲ್ಲ ಅವ ರೀ, ಸುತ್ತಲ ರೋಡು, ಇನ್ನು ಇಲ್ಲೊಂದು ಹುಣಸಿಕಿಟ್ಟಿ ಹಳ್ಳ ಅಂತೈತಿ ಅದಕ್ಕೊಂದು ಬ್ರಿಡ್ಜ್ ಆಗ್ಬೇಕು. ನಮಗೆ ನೇರ ದಾಡಕ್ಕೆ ಹೋಗಕ್ಕೆ 4-5 ಕಿಲೋಮೀಟರ್ ದಾರಿ ಸಸ್ತ ಆಗ್ತೈತಿ. ಅಮ್ಮಿನ ಬಾಗಿಟ್ಟು ಮೊರಬ ರಸ್ತೆ ಏನೈತಲ್ಲ ಗ್ರಾಮಕ್ಕೆ ಹೋಗಕ್ಕೆ ಬರೋಕ್ಕೆ ರೈತರಿಗೂ ತೊಂದರೆ ಐತಿ. ಮತ್ತು ನಾವು ಮಾರ್ಕೆಟ್ ಮೃತ್ಯುಂಜಯ ಮಾರ್ಕೆಟಿಗೆ ಮಾಲು ಹೇರ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಅಗ್ದಿ ನೇರ ಇದನ್ನು ಹುಣಸಿಕಟ್ಟಿ ಅಳ್ಳೋದು ಸಿ ಡಿ ಭಾಳ ಅವಶ್ಯ ಆಗೋದ್ರಿಂದ ಮುಂದೆ ಈಗ ಸವದತ್ತಿಗೆ ಹೋಗಕ್ಕೆ ಧಾರವಾಡಕ್ಕೆ ಹೋಗಕ್ಕೆ ಅದು ನಮ್ಗೆ ಭಾಳ ಅನುಕೂಲ ಆಗ್ತೈತೆ ಅಂತ ನನ್ನ ಭಾವನೆ. ತುಂಬ ಸಂತೋಷ ಸರ್. ಸರ್ ಇನ್ನೂ ಏನೇನು ಕೆಲಸ ಕಾರ್ಯಗಳು ಆಗಬೇಕಾಗಿದೆ ಸರ್? ಮೊದಲನೇದಾಗಿ ಒಂದು ಅತಿವೃಷ್ಟಿ ಅಂತೇಳಿ ಮಳೆಗಾಲ ಹೆಚ್ಚಾದಾಗ ಅತಿವೃಷ್ಟಿ ಅಂತ ಬಂದು ಗ್ರಾಮಕ್ಕೆ ನೀರು ನುಗ್ಗೋದು ಒಂದು ನಮ್ಮ ಊರಿಗೆ ಭಾಳ ಪೀಡಿತ ಕಾಡಕತ್ತ ಅಂತ ಅನಿಸ್ತದೆ. ಯಾಕಂದ್ರೆ ಸುಮಾರು ನಮ್ಮ ಊರು ಹುಲವಾರದ ಪೂರ ಇರೋದ ದೊಡ್ಡ ಹಳ್ಳ ತುಪ್ರಿ ಹಳ್ಳ ಧಾರವಾಡ ಕಡೆಯಿಂದ ಬರುವಂಥದ್ದು ಒಂದು ಹುಣಸಿಕಟ್ಟೆ ಹಳ್ಳ ಇವು ಎರಡು ಹಳ್ಳದ ನೀರು ಏಕಾಗಂದ್ರೆ ಆಟೋಮೆಟಿಕ್ ಮತ್ತಾಗ 8ನೇ ವಾರ್ಡ್ 9ನೇ ವಾರ್ಡ್ ಪೂರ ಮುನಿಗೆ ಬರ್ತದೆ ಮುಳುಗ್ತೈತಿ. ಅದಕ್ಕೆ ನಾವು ಮಾನ್ಯ ಎಮ್ ಎಲ್ ಎ ಸಾಹೇಬರು ಸತ್ಯಕ್ಕೆ ಇದನ್ನು ಇದೊಂದು ಕಾಮಗಾರಿ ಮೊದಲು ಮಾಡಿಸ್ಕೊಡ್ರಿ ನಮ್ಗೆ ಊರ ಒಳಗೆ ನೀರು ಬರುವಂಥ ವ್ಯವಸ್ಥೆ ಅಂತೇಳಿ ಪದೇ ಪದೇ 2 ಸಲ ಹೇಳಿ ಆಯ್ತಪ್ಪ ಮಾಡಿಸೋದು ಹೇಳ್ತೇವೆ ಅಂತೇಳಿ ಹೇಳ್ಯಾರ. ಅದೇನು ಆ ಕಾಮಗಾರಿ ಸಮೀಪ ಬಂದಿಲ್ಲ, ಬರ್ಬೋದು ಮುಂದಿನ ದಿನಗಳೊಳಗೆ ಭೇಟಿಯಾಗಿ ಬಗ್ಗೆ ಚರ್ಚೆ ಮಾಡಿದ್ರೆ ಆಗುವಂತ ಅನುಕೂಲತೆಗಳು ಜಾಸ್ತಿ ಆಗವ. ಇಲ್ಲ ನಾವು ಈಗ ಹೋದ ಈಗ 4 ದಿನದಿಂದ ಹೋಗಾಕ ಎಲ್ಲರಿಗೂ ನಾವು ರೈತರಿಗೆಲ್ಲ ಹೇಳಿ ರೆಡಿ ಇಟ್ಕೊಂಡಿದ್ದೇವೆ. ಹಿಂಗೆ ಸಾಹೇಬ್ರಿಗೆ ಹೋಗಿ ಪಕ್ಷಾತೀತವಾಗಿ ಹೋಗಿ ನಮ್ಮ ಊರಿಗೆ ಏನು ಬೇಡಿಕೆ ಐತಿ ಇವೆಲ್ಲನೂ ನಾವು ಹೋಗಬೇಕು ಕೇಳದ ಯಾರು ಮಾಡೋದಿಲ್ಲ. ನಾವು ಹೋಗಿ ಕೇಳಿದಾಗ ನಮ್ಮ ಗ್ರಾಮ ಒಂದು ಅಭಿವೃದ್ಧಿ ಕಾಣಕ್ ಸಾಧ್ಯ ಐತಿ ಅಂದಾಗ ಎಲ್ಲ ಊರಿನ ರೆಡಿ ಆಗಿದ್ದು. ಆದ ಕಾರಣಕ್ಕೆ ನಾವು ಎಮ್ ಎಲ್ ಸಾಹೇಬ್ರಂತಕ್ಕೆ ಹೋಗಕ್ಕೆ ಫೋನ್ ಮಾಡಿ ಅವರು ಕೇಳಿದಾಗ ಇಲ್ಲ ದಿಲ್ಲಿಗೆ ಹೋಗ್ಯಾರ ಬಂದಿಂದ ನಾವು ಫೋನ್ ಮಾಡ್ತೀವಿ ಬರ್ರಿ ಅಂದ್ರೆ ಅದನ್ನು ಈಗ ಇನ್ನೊಂದು 4 ದಿನದೊಳಗೆ ಹೋಗಿ ಆ ಕಾಮಗಾರಿ ಬಗ್ಗೆ ನಮ್ಮ ಪ್ಲಾಟ್ ಅಭಿವೃದ್ಧಿ
ಊರು ಹೊರಗಿದ್ದಷ್ಟು ಗಟಾರ ಅಭಿವೃದ್ಧಿ ಹಳ್ಳದ ಒಂದು ದೊಡ್ಡ ಸಮಸ್ಯೆ ಏನೈತೆ ಅಂತ ಹೇಳಿದ್ರು, ಅದು ಒಂದು ಹಳ್ಳಕ್ಕೆ ಒಂದು ಅಂಬಿಮಾಯ ರಸ್ತಕ್ಕೆ ಒಂದು ಮೇನ್ ಬ್ರಿಡ್ಜ್ ಐತಿ, ಅದೊಂದು ಬ್ರಿಡ್ಜ್ ಕಟ್ಟಿ ಅಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡಿಕೊಟ್ರೆ ಇನ್ನೂ ನಮ್ಮ ಊರು ರೈತರಿಗೆ ಹೆಚ್ಚಿನ ನೀರಿನ ಅನುಕೂಲ ಆಕೈತಿ, ಭೂಮಿ ಕಾಸ್ಕೊಳಕ್ಕೆ ಮಾಡ್ಕೊಳಕ್ಕೆ ಪಾಟ್ಪಟ್ಟಿ ಮಾಡುವಂಥ ವ್ಯವಸ್ಥೆ ಒಳಗೆ ರೈತರು ಒಂದು ಮುಂದೆ ಹೆಜ್ಜೆ ಇಡ್ತಾರೆ ಅನ್ನುವಂಥ ಅದನ್ನು ಆಲ್ರೆಡಿ ಎಮ್ ಎಲ್ ಎ ಸಾಹೇಬರು ಮಾತಾಡಿ ಬರ್ರಿ ಮಾಡಿಕೊಡು ಅಂತ ಅವರು ಹೇಳ್ಯಾರ. ನಮ್ಮ ಗ್ರಾಮದೊಳಗೆ ವಿದ್ಯುತ್ತಿನ ಬಗ್ಗೆ ಸಮಸ್ಯೆ ಬರದಂಗೆ ಪೂರ್ವಕವಾಗಿ ಕ್ರಿಯಾ ಯೋಜನೆ ಒಳಗೆ ನಾವು ಅಧ್ಯಕ್ಷರಾಗಿಂದ ಒಂದು ಓಣಿ ಒಳಗೆ ಹೋದ್ರೆ ಒಂದೇ ಸಮಸ್ಯೆ ಅಂತೇಳಿ ನಾವು ವೀಕ್ಷಣೆ ಯಾವುದು ಮಾಡಿಲ್ಲ. ಆ ಓಣಿಯೊಳಗೆಲ್ಲ ಕರೆ ರಾತ್ರಿ ಟೈಮ್ ಲೈಟ್ ಹತ್ತಿರ್ತೈತಿ ಹತ್ತೋದಿಲ್ಲ, ಏನಿದ್ರು ಅಲ್ಲಿ ಇರ್ತಕ್ಕಂಥ ನಾಲ್ಕು ಮಂದಿ ಹಿರಿಯರನ್ನ ಕೇಳ್ಕೊಂಡು ಅಲ್ಲಿ ಏನಿದ್ರು ಆಗದನ್ನು ಬರ್ಕೊಂಡು ಕಾಮಗಾರಿ ಏನು ಮಾಡಿಸ್ಬೇಕು ಅನ್ನುವಂಥದ್ದನ್ನು ಆಗಣ್ಣ ನೋಟ್ ಮಾಡ್ಕೊಂಡು ಮಾಡಿಕೊಂಡು ಆ ಪ್ರಕಾರ ಊರೊಳಗೆ ಇತಿಹಾಸದೊಳಗೆ ಎಲ್ಲಿ ಕಂಡಿದ್ದಿಲ್ಲ, ಊರು ಸರೌಂಡಿಂಗ್ ಒಂದು ಕಿಲೋಮೀಟ್ರ್ ಎಲ್ಲ ಕಡೆಯೂ ಲೈ ಕಂಬ ಹಾಕಿಸಿ ಲೈನ್ ಎಳಿಸಿ ನಮ್ಮ ಪಂಚಾಯತಿ ಒಳಗೂ ಪ್ರಯೋಜನೆ ಮಾಡ್ಕೊಂಡಿದ್ರು. ಪ್ರಯೋಜನೆ ಮಾಡಿಕೊಂಡು ಒಂದು 4 ಲಕ್ಷ ರೂಪಾಯಿ ಅಮೌಂಟ್ ಮೊದಲು ಮಾಡಿದ್ವಿ, ಈಗ ಮತ್ತೊಂದು 3.5 ಲಕ್ಷ ರೂಪಾಯಿ ಹಾಕ್ಯಾವಕ್ಕೆ ವಿಶೇಷವಾಗಿ. ಯಾಕಂದ್ರೆ ಊರು ಮೊದಲು ಎದ್ದು ಕಾಣಬೇಕಾದ್ರೆ ಬೆಳಕು ವ್ಯವಸ್ಥೆ, ಆ ವ್ಯವಸ್ಥೆ ಸಂಪೂರ್ಣವಾಗಿ ಏನು ಬೆಳಕಿನ ವ್ಯವಸ್ಥೆಗೆ ಬೇಕು ಅದನ್ನಿಷ್ಟು ಪ್ರಯೋಜನೆ ಆಲ್ರೆಡಿ ರೆಡಿ ಐತಿ. ಈಗಂತೂ ಎಲ್ಲಿ ಒಂದು ಬೀದಿ ದೀಪದೊಳಗೆ ಹೈಮಾಸ್ಕ್ ಚಿಲ್ ನಮ್ಮ ತಾಲೂಕು ಪಂಚಾಯತಿಯಿಂದ ನಮ್ಮ ಗೋಲ್ ನಾಯ್ಕರ ಅಧ್ಯಕ್ಷತೆ ಒಳಗೆ ತಾಲೂಕು ಪಂಚಾಯತಿಯಿಂದ ಅವರು ನಮ್ಮ ಊರೊಳಗೆ ಹೈಮಾಸ್ಕ್ ಅಂತೂ ಅವರು ಭಾಳ ಹಾಕ್ಯಾರ, ಮೊದಲಿನ ಶಾಸಕರು ಹಾಕ್ಯಾರ, ಈಗಿರೋ ಶಾಸಕರು ಸದ್ಯಕ್ಕೆ ಹೈಮಾಸ್ಕ್ ಕೊಟ್ಟಾರ ನಮ್ಗೆ. ಆ ಪ್ರಕಾರ ಬೆಳಕಿನ ಕೊರತಿಲ್ಲ. ಒಂದಿನ್ನೊಂದು ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ತಿಳಿಸೋದೇನಂದ್ರೆ ಮೊನ್ನೆ ಕೋನರೆಡ್ಡಿ ಸಾಹೇಬ್ರು ಎಮ್ ಎಲ್ ಎ ಸಾಹೇಬ್ರು ಇದ್ದಾಗ ಒಂದು 4 ಎಕರೆ ಗ್ರೇಡಿಂಗ್ ಗ್ರೇಡ್ ಮಾಡೋಕ್ಕೆ ಭೂಮಿ ತೊಗೊಂಡಿದ್ರು ಜಮೀನು ರೈತರ ಜಮೀನು ಮಾನ್ಯ ಕುಮಾರ ರಾಮರೆಡ್ಡಿ ಮಂಕ್ನಿ ಅವ್ರದ್ದು ಒಂದು 3 ಎಕರೆ ಹೊಲನ ಖರೀದಿ ತೊಗೊಂಡಿದ್ರು. ಯಾವ ಟೆಕ್ನಿಕಲ್ ಮುಖಾಂತರ ಯಾವ ಇಲಾಖೆ ಎಂಥವ್ರು ಹಂಗೆ 3 ಎಕರೆ ಎಮ್ ಎಲ್ ಎ ಅವರು ಮಾಜಿ ಕೋನರೆಡ್ಡಿ ಸಾಹೇಬ್ರ ನೇತೃತ್ವದೊಳಗೆ ಭೂಮಿ ತೊಗೊಂಡು ಆ ಕಾಮಗಾರಿ ಎಲ್ಲ ಹಂತಕ್ಕೆ ಬರ್ಬೇಕಾದ್ರೆ ಈಗ ಮೊನ್ನೆ ಒಂದು 5-6 ದಿನದ ಹಿಂದೆ ಅದನ್ನು ಭೂಮಿ ಪೂಜೆ ಮಾಡಿದ್ದೀವಿ. ಈಗಿರುವಂಥ ಮೊನ್ನೆ ಶಂಕರ್ ಪಾಟೀಲ್ ಸಾಹೇಬ್ರ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದೊಳಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಗ್ರಾಮದ ಎಲ್ಲ ಹಿರಿಯರ ನೇತೃತ್ವದೊಳಗೆ ಒಂದು ಭೂಮಿ ಪೂಜೆಯನ್ನು ಮಾಡಿದ್ವಿ. ಮಾಡಿ ಅದು ಈಗ ಸದ್ಯ ಇನ್ನು 10 ತಿಂಗಳಕ್ಕೆ ಒಂದು ಕಾಂಟ್ರಾಕ್ಟರ್ಗೆ 10 ತಿಂಗಳಕ್ಕೆ ಕೆಲಸ ಮುಗಿಸ್ಕೊಡ್ಬೇಕಂತೇಳಿ ಒಂದು ಕಂಡೀಷನ್ ಐತಿ. ಅವರು ಒಪ್ಕೊಂಡ್ರು 10 ತಿಂಗಳೊಳಗೆ ನಾವು ಗ್ರೇಡ್ ಹಾಕಿ ಕಲೆಕ್ಷನ್ ಕೊಡ್ತೀವಿ ಅಂತ ಹೇಳ್ಯಾರ. ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಅದು ಒಂದು ಹೇಳಕ್ಕೆ ಇಷ್ಟ. ತುಂಬ ಸಂತೋಷ ಸರ್. ಅದೇ ರೀತಿ ತಾವು ಒಂದು 25 ವರ್ಷ ಕಾಲಾವಧಿಯಲ್ಲಿ ಯಾವ್ಯಾವ ಒಂದು ಸಾಮಾಜಿಕ ಸೇವೆಯನ್ನು ಯಾವ ರೀತಿ ಮಾಡಿದ್ದೀರಿ ಸರ್? ಸಮಾಜ ಸೇವೆ ಅಂತಂದ್ರೆ ಓಣಿಯಲ್ಲಿರ್ತಕ್ಕಂಥ ಹಿರಿಯರು ಕೂಡ ನಾವು ಇದಕ್ಕೆ ಒಳಗೆ ಹೋಗ್ಬೇಕಾದ ಟೈಮ್ದೊಳಗೆ ಹಿಂದೆ ನಮ್ಮ ಇತಿಹಾಸದ ಒಂದು ಕನಸೆ ಹೆಂಗಂದ್ರೆ 50 ವರ್ಷದ ಹಿಂದೆ ನಮ್ಮ ಅಜ್ಜಾರ ಹುಟ್ಟು ಹೋರಾಟಗಾರ ಸ್ವಾತಂತ್ರ್ಯ ಅವ್ರು ಒಬ್ಬರ ಅಂತಲ್ಲ ನಮ್ಮ ಊರೊಳಗೆ ಮಾನ್ಯ ಗೋವಿಂದ ರೆಡ್ಡಿ ಮಾಸ್ತಿ ಅವರು ನಮ್ಮ ಅಜ್ಜ ಅವರು ಮೊಹಮ್ಮದ್ ಗೌಸು ಧಾರವಾಡ ಅಂತೇಳಿ ನದಾಪ್ ಅಂತೇಳಿ ಪರಮೇಶ್ವರಪ್ಪ ಅವಾರಿ ಪರಮೇಶ್ವರಪ್ಪನವ್ರು ಅವಾರಿ ಅದನ್ನ ಪಠ್ಯದ ಗಿರಪ್ಪ ಸರ್ ಇಂಥವ್ರು ಒಂದು ಮನ್ಸೂರ್ ಪರಪ್ಪನವ್ರು ಮನ್ಸೂರ್ ಅವರು ಒಂದು 25-30 ಜನ ನಮ್ಮ ಊರು ಗ್ರಾಮದ ಮೂಲ ಇತಿಹಾಸದ ಕಳಸ ಅಂತ ನಾವು ಅನ್ಬೇಕಾಕೈತಿ. ಹೋರಾಟ ಸಿಗ್ಬೇಕ ಅಂತ ಅವ್ರ ಹೆಸರು ಮುಖಾಂತರ 25 ಜನ ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟಗಾರ ಆ ಇತಿಹಾಸದ ಒಂದು ಕೆರೆ ನಮಗ ಏನೋ ಮುಟ್ಟೈತಿ ಅಂತ ನಾವು ಹೇಳ್ತೀವಿ. ಹಿಂದ ಅವರು ಬೆಳೆದಂತ ದಾರಿಗಳ 4 ಮಂದಿ ಹಿರಿಯರು ಹೇಳೋದನ್ನ ನೋಡ್ಕೊತ ನಾವು ಆದ್ರೂ ಅದ
ಹೆಜ್ಜೆ ಒಳಗೆ ಬಂದವ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ. ಇದು ಒಂದು ಇವತ್ತು ಯಾವುದೋ ಅವತ್ತಿನ ಇತಿಹಾಸದೊಳಗೆ ಫ್ರೀಡಮ್ ಫೈಟರ್ ಇದ್ರೆ ನಮ್ಮ ಅಜ್ಜಾರ ಒಂದು ಸವಾಲು ಹಾಕಿದ್ರು ನಮ್ಮ ಮನೆ ಕುಟುಂಬ ಸದಸ್ಯರಿಗೆ ಇಟ್ಟರು ಏನಂತ, ಈ ನಾವು ಇದನ್ನು ದುಡ್ದುದ್ದಕ್ಕೂ ಸ್ವಾರ್ಥ ಕತ್ತದಲ್ಲ, ಫ್ರೀಡಮ್ ಫೈಟರ್ ಪಗಾರ ಏನಾರು ಬಂದ್ರೆ ನಾವು ಇಲ್ಲದ ಕಾಲಕ್ಕೂ ನಮ್ಮ ಮನೆಗೆ ಅದು ಬಂದ ತಂದ್ರು ಅದನ್ನು ಒಂದು ರೂಪಾಯಿನ ತಗೋಬೇಡ್ರಿ ಅಂತೇಳಿ ಅವತ್ತು ನಮ್ಮ ಮನ್ಯಾಗ ಇಷ್ಟು ಅವತ್ತಿನ ಹಿರಿಯರ ಕಡಿದ ಕೈನ ಕೈ ಹಾಕಿಸ್ಕೊಂಡು ಪ್ರಾಣ ಬಿಟ್ಟಿದ್ರು. ಹಿಂಗಾಗಿ ನಮ್ಮ ಮನೆಯೊಳಗೆ ಅದಕ್ಕೆ ದುಡ್ದಾರಂದ್ರೆ ಇವತ್ತು 50-60 ಸಾವಿರ ರೂಪಾಯಿ ಪಗಾರ ತೊಗೊಂತಾರಂದ್ರೆ ನಮ್ಮ ಮನೆಯೊಳಗೆ ಯಾರು ತೊಗೊಂಡಿಲ್ಲ. ಅದು ನಮ್ಮ ಅಜ್ಜಾರ ಏನು ಮಾತು ಕೊಟ್ಟಿದ್ರೆ ಆ ಪ್ರಕರಣ ನಡ್ಕೊಂಡಾರ ನಮ್ಮ ಮನೆ ಹಿರಿಯರು. ನಾವಾದರೂ ಈ ಸಮಾಜ ಸೇವೆ ಅದನ್ನು ನೋಡೇ ಕಲ್ತ್ಕೊಂಡು ಬೆರೆತ್ಕೊಂಡು ಹಾಗೆ ಹಿರಿಯರು ಕೂಡ ಎಲ್ಲ ಅದ ಹೆಜ್ಜಿನ ಮುಂದೆ ಇಟ್ಕೊಂತಾರೆ. ಪಗಾರ ಬಂದದ್ದನ್ನ ತಾವು ಜನಸೇವೆಗಾಗಿ ಅದನ್ನ ಖರ್ಚು ಮಾಡುವಂತ ವ್ಯವಸ್ಥೆಯನ್ನು ತಾವು ಮಾಡಿದ್ರಿ ಅನ್ನೋ ಮಾತನ್ನ ಹೇಳಿ ತಗೊಳ್ಳಿಲ್ರಿ. ತಗೊಂಡ್ರೆ ಖರ್ಚು ಮಾಡ್ತೀವಿ, ತಗೊಂಡಿಲ್ಲ ತಗೊಳ್ಳೋದಂಗೆ ಇಲ್ಲ ಅಂತೇಳಿ ಅದನ್ನೊಂದು ಸರ್ಕಾರಕ್ಕೆ ನೀವು ಅರ್ಜಿಯನ್ನ ಬರ್ಕೊಟ್ಬಿಟ್ಟಿದ್ದೀವಿ. ನಮ್ಮ ಅಜ್ಜಾರ ಅವತ್ತೇ ಇಲ್ಲ, ಹಿಂಗಾಗಿ ನಮ್ಮ ಮನೆಯಾಗ ಯಾರು ಅದು ಅಂತಿಲ್ಲ. ಇನ್ನು ಏನೇನೋ ಒಂದು ಕೆಲಸ ಕಾರ್ಯಗಳನ್ನ ಸಾಮಾಜಿಕ ಸೇವೆಗಳನ್ನ ತಾವು ಮಾಡಿದ್ರಿ ಸರ್? ನಾವು ಗ್ರಾಮ ಪಂಚಾಯತಿ ಸದಸ್ಯರ ಆಗೋಕಿನ ಪೂರ್ವದಲ್ಲಿ 1ನೇ ವರ್ಷದೊಳಗ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಅನುದಾನ ಬಂತು ಪಂಚಾಯತಿ ಬಂದಾಗ ಪಂಚಾಯತಿ ಸದಸ್ಯರು ಕೂಡ ನಾವು ಅವತ್ತಿನ ಟೈಮ್ ಗೋಲ್ ನಾಯ್ಕರ್ ಅವ್ರ ಅಧ್ಯಕ್ಷರಿದ್ರು, ಉಪಾಧ್ಯಕ್ಷರು ರಾಮ್ ಸಾಹ್ ಗಂಗೇರ್ ಅಂತಿದ್ರು. ಅವರೆಲ್ಲ ಏನು ಅನ್ನಕತ್ತು ಇಲ್ಲ ಅದೊಂದು ಕಾಮಗಾರಿ ಏನಕ್ಕೆಲ್ಲ 1ನೇ ವಾರ್ಡು 2ನೇ ವಾರ್ಡು ಇತಿಹಾಸದೊಳಗೆ 40 ವರ್ಷದಿಂದನು ಅಲ್ಲಿ ಯಾರು ಬೀಗರು ಬರೆದಂಥ ಪರಿಸ್ಥಿತಿ ಊರೊಳಗೆ ಆ ಓಣಿಯೊಳಗೆ ಏನಪ್ಪ ಇಲ್ಲದ ಬರೋದು ಮಳೆಗಾಲದಾಗ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ಊರು ಸರ್ವೆ ಮಾಡಿಕೊಂಡು ಅಲ್ಲೇ ಮಾಡೋಣ ಅಂತೇಳಿ ಇಷ್ಟು ಒಂದು ಹಿರಿಯರ ನಿರ್ಧಾರ ತೊಗೊಂಡಿದ್ದ. ಆ ಕಾಮಗಾರಿಯನ್ನು ಒಂದು ಶಾಟಿಗಿನ 2-3 ಓಣಿ ಅಭಿವೃದ್ಧಿ ಮಾಡಿದ್ವಿ. ಅದೊಂದು ಇತಿಹಾಸದಾಗಲಿ ಇವತ್ತಿಗೆ 7-8ನೇ ವರ್ಷ ಆದ್ರೂ ಎಲ್ಲಿ ಒಂದು ಕಡಿಕಿತ್ತಿಲ್ಲ. ಆ ಅನುದಾನ ಒಳಗೆ ಅವತ್ತು ಕೊಟ್ಟಿರ್ತಕ್ಕಂಥ ಮಿನಿಸ್ಟರ್ದು ಎಚ್ ಕೆ ಪಾಟೀಲ್ ಸಾಹೇಬ್ರದು ಕೋನರೆಡ್ಡಿ ಸಾಹೇಬ್ರದು ಹೆಸರು ಉಳಿಯುವಂಥ ಕೆಲಸ ನಾವು ಸ್ವತಃ ನಾವು ಕೆಲಸ ಮಾಡಿದ್ರೆ 17-18 ತಿಂಗಳು ಬಿಲ್ ಆಗಲಿಲ್ಲ ನಮ್ಮನ್ನು ಕಾಡಿದ್ರೆ, ಆದರೂ ನಮ್ಗೆ ಒಳ್ಳೆಯದಕ್ಕಾಗ್ತದೆ. ಆದ್ರೆ ನಮ್ಮ ಕೈಲಿದ್ದ 15-16 ಲಕ್ಷ ರೂಪಾಯಿ ಅದಕ್ಕೆ ನಮ್ಮ ಸ್ವಂತ ದುಡ್ಡು ಹಾಳಾದ್ರೂ ನಾವು ಅದಕ್ಕೆ ಎದಿಗುಂದಿಲ್ಲ. ಇವತ್ತು ಊರಾಗ ಒಂದು ಅಭಿವೃದ್ಧಿ ಆಗೈತೆ ಅಂತೇಳಿ ಅದ ಒಂದು ಮನಸ್ಸಿನಾಗಿತ್ತು. ಆ ಪ್ರಕಾರ 1ನೇ ಬಾರಿನೂ ನಮ್ಮನ್ನು ಆದ 1ನೇ ವಾರ್ಡ್ನಿಂದನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ರು ಎಲ್ಲ ನಮ್ಮ ಮತದಾರ. ಒಳ್ಳೆ 5 ವರ್ಷ ಅವಧಿ ಮಾಡಿ ಮುಗಿಸಿದ ನಂತರನು ಒಳ್ಳೆ ಇಲ್ಲ ಇದು ನೀನು ಆದ್ರೆ ನಮ್ಮ ಊರು ಇನ್ನೂ ಅಭಿವೃದ್ಧಿ ಆಗು ಭಾಳ ಅದಾವ ಕೆಲಸ ಕಾರ್ಯಗಳ ಜವಾಬ್ದಾರಿಯಿಂದ ನೀವಕ್ಕಿ ನಿಲ್ಕಿ ಎಲ್ಲರೂ ವಿಶ್ವಾಸಕ್ಕೆ ಈ ಎಲ್ಲ ಪಕ್ಷದವ್ರಿಗಿದ್ರೆ ನಮ್ಮ ಜೊತೆ ಮತ್ತೊಮ್ಮೆ ನಿಲ್ಲಿಸಿದ್ರೆ ಆ ಪ್ರಕಾರ ನಾವು ಆಯ್ಕೆ ಮಾಡ್ತಾರೆ. ದೇವ್ರ ಸುದೈವ ಅಧ್ಯಕ್ಷನೂ ಅದಿ ಈಗ ಕೆಲಸ ಮುಂದುವರ್ಸ್ಕೊಂಡು ಬಂದೇವೆ ಅಂತ ನಾ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾ ಹೇಳ್ತೀನಿ. ಸರ್, ತಾವು ಒಂದು ಸಾಮಾಜಿಕ ಸೇವೆ ಯಾವ ರೀತಿ ಮಾಡಿದ್ರಿ ಸರ್? ಸಾಮಾಜಿಕ ಸೇವೆ ನಮ್ಮ ಗ್ರಾಮ 68ರಲ್ಲಿ ಒಂದು ದೊಡ್ಡ ಪ್ರಭಾವ ಬಂದು ಗ್ರಾಮದಾಗ ಮುಗಿದಾಗ ಗ್ರಾಮದ ಹಿರಿಯರು ಮೊದಲು ಫಸ್ಟ್ ನಮ್ಮಲ್ಲಿ ದಾನ ಕೊಡಲಿಕ್ಕೆನ ಅಗ್ದಿ ಬಹಳ ದೊಡ್ಡ ವ್ಯಕ್ತಿತ್ವ ಇದ್ದವ್ರಂದ್ರೆ 1ನೇದು ಇಂಬಡಿಯವರು ದೊಡ್ಡ ಶ್ರೀಮಂತ ನಾವು ದಾನಿಗಳು. ಅದ್ರ ಬಗ್ಗೆ ನಮ್ಮ ಅಜ್ಜಾರ ನಮ್ಮ ತಂದೆಯವ್ರ ಅಪ್ಪಾರ ಅವ್ರು ಕೊಟ್ರ, ಆಮೇಲೆ ಕವಿಕೆ ಬಂಕಾಪುರದಾರ, ಆಮೇಲೆ ಜೈನ್ರು ಅಂತ ಹೇಳಿದಾರೆ ಅಸುಂಡಿ ಅಂತಾರೆ ಅವರು. 24 ಎಕರೆ ಗ್ರಾಮಕ್ಕೆ ದಾನ ಮಾಡ್ಯಾರ. 24 ಎಕರೆ 311 ಪ್ಲಾಟ್ ಆಗ್ಯಾವ್ರಿ. 311 ಪ್ಲಾಟ್ ಆದ್ರೆ 68ರಾಗ ಏನು ಹಳ ಆಗಿತ್ತಲ್ಲ ನಮ್ಮ ಗ್ರಾಮದ ಬೋರ್ಗಲ್ಲಿ ನಚ್ಕಡೆ ಇದ್ದವ್ರಿಗೆ ಅಷ್ಟರಿಗೆ ಒಂದೊಂದು ಪ್ಲಾಟ್ ಮುಟ್ಟಿಸ್ಬೇಕು ಕೊಡ್ಬೇಕಂತ ಹಿರಿಯರದೇನೋ ಒಂದು ಧೋರಣೆ ಇತ್ತಲ್ಲ ಆವಾಗಿದ್ದ ಆಡಳಿತ ಮಂಡಳಿ. ಈಗಾಗಿದ್ರೆ ಡಿ ನೋಟಿಫಿಕೇಶನ್ ಹಾಕಿತ್ತು. ಅವಾಗ ಒಬ್ಬೊಬ್ಬರಿಗೆ 10-15 ಪ್ಲಾಟ್ ಕೊಟ್ಟು ನಿರ್ಧರಿಸಿದ್ರು. ಅವರು ತಮ್ಮ ಸಂಬಂಧಿಕರು ತಮ್ಮವರು ಇದ್ದ ಶ್ರೀಮಂತರಿಗೇನ 5-10 ಕೊಟ್ಟಾರ. ಆಗ ನಮ್ಮ ಮತ್ತೆ ನಮ್ಮ ಗ್ರಾಮಕ್ಕೆ ಎಣ್ಣೆ ಆಗಿತ್ತು. ಇನ್ನೂ ಕೆಲವು ಮಂದಿ ಜಗ ಇಲ್ಲದ ಹಂಗೆ ಉಳಿದಾರ, ಎಲ್ಲ ಅನುಕೂಲ ಇದ್ದವ್ರೆ ಮತ್ತು ಐಷಾರಾಮಿ ಜೀವನ ಮಾಡ. ಅದಕ್ಕೆ ಗ್ರಾಮದಾಗ ಇನ್ನೂ ನಮಗೀಗ ಹಂಚಿನವ್ರು ಕೊಟ್ಟಾರೆ, ಇಂಬಡಿಯವ್ರು ಕೊಟ್ಟಾರೆ, ಇನ್ನೂ ಎಷ್ಟು ಆಮೇಲೆ ಅಲ್ಲಿ ಗಾಢದವ್ರು ಹೊಲದಾಗ ಆಗ್ಯಾವ. ಇಷ್ಟು ದೊಡ್ಡ ಮೊದಲು 10,000 ಜನಸಂಖ್ಯೆ ಇತ್ತು, ಈಗ 20-25 ಸಾವಿರ ಜನಕ್ಕೆ ಜನಸಂಖ್ಯೆ ಬಂದತ್ರಿ. ಆಮೇಲೆ ಸನ್ಮಾನ್ಯ ಕೋನರೆಡ್ಡಿ ಸಾಹೇಬ್ರು 10 ಎಕರೆ ಒಳಗೆ ಖರೀದಿ ಮಾಡಿದ್ರಿ, ಎಕರೆಗೆ 9 ಲಕ್ಷ ರೂಪಾಯಿ ಇರೋದು.
ಇನ್ನು ಏನೋ ಒಂದು 500 ಮನೆ ನಮ್ಮ ಬಡವರಿಗೆ ಹಾಕವ ಅಂತೇಳಿ ನಾವು ವ್ಯವಸ್ಥೆ ಮಾಡಿದ್ವಿ. ಅದನ್ನು ಹೆಂಗೆ ಮಾಡಿ ಅದನ್ನು ದೂರ ಸೇರಿಸ್ಬಿಟ್ಟು ಇನ್ನೂ ನಮ್ಮ ಗ್ರಾಮಕ್ಕೆ ಒಂದು 10-15 ಎಕರೆ ಜನತಾ ಪ್ಲಾಟಿಗೆ ನಿವೇಶನಕ್ಕೆ ಆಸ್ತಿ ಖರೀದಿ ಮಾಡ್ಬೇಕಂತೇಳಿ ನಾನು ಸೋಷಿಯಲ್ ಮೀಡಿಯಾದ ಮುಖಾಂತರ ವಿನಂತಿ. ತುಂಬ ಸಮಯ ಸರ್. ಸರ್, ಅದೇ ರೀತಿ ತಮ್ಮ ಒಂದು ಗ್ರಾಮದ ಜನತೆಗೆ ತಾವೇನು ಸಂದೇಶವನ್ನು ಹೇಳಿಕ್ಕೆ ಇಚ್ಛಪಡ್ತೀರಿ? ಯಾವತ್ತೂ ನಮ್ಮ ಗ್ರಾಮದ ಜನತೆಗೆ ನಮ್ಮ ವೈಯಕ್ತಿಕವಾದದ್ದು ಒಂದು ವಿಷಯ ತಿಳಿಸೋದೇನಂತ, ಏನು ಗ್ರಾಮ ಅಭಿವೃದ್ಧಿ ಮಾಡ್ಬೇಕಂತೇಳಿ ಏನು ನಮ್ಮನ್ನು ಆಯ್ಕೆ ಮಾಡಿ ಕಳಿಸ್ಯಾರ, ಯಾ ಸಮಾಜದ ಹಿರಿಯರಿಗೂ ನಾನು ಯುವಕರಿಗೂ ನಾನು ಗ್ರಾಮದ ಎಲ್ಲ ನಮ್ಮ ತಾಯಂದಿರಿಗೆ ವಂಚಿತನಾಗದಂಗೆ ಇನ್ನೂ ಅಭಿವೃದ್ಧಿ ಮಾಡಿ ತೋರಿಸ್ಬೇಕಂತ ನನ್ನ ಆಸೆ. ಇನ್ನೂ ಅಭಿವೃದ್ಧಿ ಏನೇ ಇರಲಿ, ಕೆಲಸ ಕಾರ್ಯಗಳಿಗೆ ಓಣಿ ಒಳಗೆ ಬರ್ಬೋದು, ವಾರ್ಡ್ ಒಳಗೆ ವೈಯಕ್ತಿಕ ಏನಾರ ಸಮಸ್ಯೆ ಇರ್ಬೋದು, ಊರು ಹೊರಗಿನ ಏನೇ ಇರಲಿ ಕೆಲಸ ಏನೇ ಇದ್ರು ಅವ್ರಿಗೆ ಹೇಳಿದ್ದನ್ನು ಮಾಡ್ಯವಪ್ಪ ಅನ್ನುವಂಥ ಮಟ್ಟಕ್ಕೆ ಅವರು ಸದಾ ಅವರಿಗೆ ಕಾಲಿಗೆ ತೋರಿಸಿದ್ದನ್ನು ನಮಗೆ ಎದೆ ತಟ್ಟಿ ಕೈಲೇ ಮಾಡಿ ತೋರಿಸಿ ಅವರಿಗೆ ಅವರು ಇಟ್ಟಿರುವಂಥ ವಿಶ್ವಾಸಕ್ಕೆ ಚುಕ್ಕಿ ಬರ್ದಂಗೆ ನಡ್ಕೋಬೇಕಂತೇಳಿ ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ನಾನು ಧನ್ಯವಾದಗಳು ಹೇಳ್ತೀನಿ. ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಗ್ರಾಮ ಪಂಚಾಯತಿ ಕಾರ್ಯವೈಖರಿ ಮತ್ತು ಸಮಾಜ ಸೇವೆಯನ್ನು ಹಂಚಿಕೊಂಡಿದ್ದೇವೆ. ತುಂಬ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ. ತಾವು ನೋಡಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಮೊರಂ ಗ್ರಾಮ ಪಂಚಾಯತಿಯ ಹಾಲಿ ಅಧ್ಯಕ್ಷರು ಹಾಗೂ ಶ್ರೀ ಗಿರೀಶ್ ರಾಮರೆಡ್ಡಿ ಮಾಸ್ತಿ ಸರ್ ಅವರು ಹಾಗೂ ಮಾಜಿ ಸದಸ್ಯರು, ಮೊರಂ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಶ್ರೀ ಮಲ್ಲಿಕಾರ್ಜುನ್ ಶಂಕರಪ್ಪ ಕಾಲ್ವಾಡ್ ಸರ್ ಅವರ ಮಾತುಗಳನ್ನು ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗ್ ಆನ್ ಆಗಿ www.politiciansinindia.com ಸೋಷಿಯಲ್ ಮೀಡಿಯಾ. ಜೈ ಹಿಂದ್, ಜೈ ಕರ್ನಾಟಕ.